ಧರ್ಮಸ್ಥಳದ ಬಗ್ಗೆ ಗೌರವ ಇದೆ, ಆದರೆ ಹೆಗ್ಗಡೆಯವ್ರಿಗೂ ನಡೆದಾಡುವ ದೇವರು ಅಂತ ನಮ್ಮ ಕಡೆ ಹೇಳ್ತಾರೆ. ಆದರೆ ಈಗ ಈ ಇಲ್ಲಿಗೆ ಬಂದು ಈ ಒಂದು ಸಿಚುವೇಶನ್ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ಮೇಲೆ ಅವ್ರ ಮೇಲೆ ಗೌರವ ಹೋಗಿದೆ, ಆದರೆ ದೇವಸ್ಥಾನದ ಬಗ್ಗೆ ಗೌರವ ಇದೆ ಸರ್. ಕಾಂಗ್ರೆಸ್ ಅವರಾಗಲಿ BJP ಆಗಲಿ ಇದರ ಬಗ್ಗೆ ಮಾತಾಡೋದಿಲ್ಲ, ಅದು ತುಂಬ ನಮಗೆ ದುಃಖ ಸರ್. ಈ ಸೌಜನ್ಯ ವಿಷಯದ ಬಗ್ಗೆ ಒಂದು ಅದನ್ನು ಮಾತಾಡ್ತಾ ಇಲ್ಲ, ಅದಕ್ಕೆ ತುಂಬ ಬೇಸರದ ವಿಷಯ. ಅದಕ್ಕೆ ನಾವೊಂದು ಈ ಸಲ ಒಂದು ನೋಟಾ ಕ್ಕೆ ಮತ ಹಾಕ್ಬೇಕಂತ ತೀರ್ಮಾನ. ಸೌಜನ್ಯ ಅಂತ ಹೇಳುವಂಥ ಹೆಣ್ಣು ಮಗುವಿಗೆ ಈ ಸಲ ನ್ಯಾಯ ಸಿಗಲೇಬೇಕು. ಅದು ನೋಟಾ ಅಭಿಯಾನದ ಮುಖಾಂತರ ನಾವು ಅದನ್ನು ಜನರ ರಾಜಕಾರಣಿಗಳಿಗೆ ರಾಜಕಾರಣಿ ನಾಯಕರಿಗೆ ನಾವು ತಿಳಿಸ್ಬೇಕು ಅಂತೇಳೋ ದೃಷ್ಟಿಯಿಂದ ಈ ಸಲ ನನ್ನ ಮನೆಯ ಎಲ್ಲ ಮತಗಳು ಕೂಡ ಸೌಜನ್ಯನಿಗೋಸ್ಕರ ನೋಟಾ ಅಭಿಯಾನ ಮಾಡ್ತಾ ಇದ್ದೇವೆ. ಎಲ್ಲ ಸಮಸ್ಯೆ ಉಂಟು, ಯಾವುದು ಸಾಲಾಗಲಿಲ್ಲ. ಓಟುಗೋಸ್ಕರ ಮಾತ್ರ ಬರ್ತಾರೆ ಅಷ್ಟೇ, ಬೇರೆಂತ ಇಲ್ಲ. ಓಟ್ ಬರಬೇಕಾದ್ರೆ ನೀವು ತಕ್ಕ ಪಾಠ ಕಲಿಸ್ಬೇಕಲ್ಲ ಹೋಗದವ್ರಿಗೆ. ಹೇಗೆ ಕಲಿಸಿದವರು ಜನರಿಗೆ? ಹೇಗೆ ಜನರಿಗೆ ಓಟು ಟೈಮಲ್ಲಿ ಎಂಥದ್ದೊಂದು ಹೇಳಿ ಮೋಸ ಮಾಡಿ ಓಟು ತಗೊಂಡು ಹೋಗ್ತಾರೆ, ಎಂತ ಮಾಡೋದು? ಮತ ಸ್ಪಷ್ಟವಾಗಿ ಈ ಬಾರಿ ನೋಟ. ಓಕೆ, ಯಾಕಂತ ಹೇಳಿದರೆ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಸೌಜನ್ಯ ಎನ್ನುವ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಭೀಕರ ಕೊಲೆ ನಮ್ಮ ಮತ ಯಾರಿಗೆ ಕೊಡುವುದಿಲ್ಲ. ಯಾಕೆಂದರೆ ನಾವು ಇಷ್ಟೋರಿಗೆ ನಾನು BJP ಕೊಟ್ಟಿದ್ದೆ, ಯಾರು ನನಗೆ ಸ್ಪಂದನ ಕೊಡಲಿಲ್ಲ. ನಂದು ನೋಡಿ, ನನಗೆ 2 ಎಕರೆ ಜಾಗ ಉಂಟು. ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಫ್ಯಾಮಿಲಿ ಕುಡ್ಲಾ ರಾಂಪೇಜ್. ಇವತ್ತು ನಾವು ಪುತ್ತೂರಿಗೆ ಬಂದಿದ್ದೀವಿ. ಲೋಕಸಭೆ ಚುನಾವಣೆ ಕಾವು ಕೂಡ ರಂಗೇರ್ತಾ ಇದೆ, ಅಥವಾ ಲೋಕಸಭೆ ಚುನಾವಣೆ ಭರ್ಜರಿಯಾಗಿ ಪ್ರಚಾರ ಬೇರೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ BJP ಅಂತೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಜನರು ಏನು ಹೇಳ್ತಾರೆ, ಯಾರಿಗೆ ವೋಟ್ ಹಾಕ್ತಾರೆ, ಯಾರ ಪರ ಜಾಸ್ತಿ ಒಲವಿದೆ ಅಂತೇಳಿ ಕೇಳ್ಕೊಂಡು ಬರೋಣ ಬನ್ನಿ. ಲೋಕಸಭೆ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ BJP ಅಂತೆ ನೋಟಾ ಅನ್ನುವಂಥ ದೊಡ್ಡ ರೀತಿಯಲ್ಲಿ ಸೌಂಡ್ ಮಾಡ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ನೀವು ಏನು ಹೇಳ್ತೀರಾ ಅಂತೇಳಿ, ನಿಮ್ಮ ಮತ ಯಾರಿಗೆ ಅನ್ನುವಂಥದ್ದು? ನಾನು ನಿಜವಾಗಿ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತ, ನಾನು ಪಂಚ ಸದಸ್ಯನ ಕೆಲಸ ಮಾಡ್ತಾ ಇದ್ದೆ. ನನಗೆ ಅಂತ ಹೇಳಿದರೆ ನಾನು ಈಗಲೂ ಪಕ್ಷದಲ್ಲಿಯೇ ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಇದ್ದೇನೆ ನಾನು. ಆದರೆ ಇತ್ತೀಚಿನ ದಿವಸದಲ್ಲಿ ನಮ್ಮ ಧರ್ಮಸ್ಥಳದಲ್ಲಿ ನಡೆದಕ್ಕಂಥ 12 ವರ್ಷದ ಹಿಂದೆ ಸೌಜನ್ಯ ಅಂತ ಹೇಳುವಂಥ ಒಂದು ಹೆಣ್ಣು ಮಗುವಿಗೆ ಅತ್ಯಾಚಾರ ಮಾಡಿ ಅವನು ಬಿಸಾಡಿದ್ದಾರೆ. ಇಂಥ ಒಂದು ನೋವು ನಾನು ನನ್ನ ಮನೆಯಲ್ಲಿ ಕೂತು ಯೋಚನೆ ಮಾಡುವಾಗ ನಮ್ಮ ಹತ್ತಿರದಲ್ಲಿ ಈ ಥರ ಆಗ್ತಾ ಉಂಟು, ಇನ್ನು ನಮ್ಮ ಮನೆಗೂ ಬರುವಂಥ ಪರಿಸ್ಥಿತಿ ಈ ಥರ ಆಗ್ತದೆ. ಆ ರೀತಿ ನಾನು ಮನವನ್ನು ಪರಿವರ್ತನೆ ಮಾಡಿ ಸೌಜನ್ಯ ಅಂತ ಹೇಳುವಂಥ ಹೆಣ್ಣು ಮಗುವಿಗೆ ಈ ಸಲ ನ್ಯಾಯ ಸಿಗಲೇಬೇಕು. ಅದು ನೋಟಾ ಅಭಿಯಾನದ ಮುಖಾಂತರ ನಾವು ಅದನ್ನು ಜನರ ರಾಜಕಾರಣಿಗಳಿಗೆ ರಾಜಕಾರಣಿ ನಾಯಕರಿಗೆ ನಾವು ತಿಳಿಸ್ಬೇಕು ಅಂತೇಳೋ ದೃಷ್ಟಿಯಿಂದ ಈ ಸಲ ನನ್ನ ಮನೆಯ ಎಲ್ಲ ಮತಗಳು ಕೂಡ ಸೌಜನ್ಯನಿಗೋಸ್ಕರ ನೋಟ್ ಅಭಿಯಾನ ಮಾಡ್ತಾ ಇದ್ದೇವೆ. ಅದರ ಬ್ಯಾಲೆಟ್ ಪೇಪರ್ ಕೂಡ ಈ ಥರ ಇದೆ ನೋಡಿ, ಈ ಥರ ಬ್ಯಾಲೆಟ್ ಪೇಪರ್ ನಾವು ಮಾಡಿದ್ದೇವೆ. ನಮ್ಮ ವಾರ್ಡ್ನಲ್ಲಿ ತೋರಿಸ್ಲಿಕ್ಕೆ ನಾವು ಈ ಥರ ಮಾಡಿದ್ದೇವೆ. ಅದರ ನೋಟಾ ಲಾಸ್ಟ್ ಚಿಹ್ನೆ ನೋಟಾ ಅಭಿಯಾನ ನೋಟಾ ಇದು ಮಾಡಿದ್ದೇವೆ, ಲಾಸ್ಟ್ ಬರುತ್ತೆ. ಈ ಥರ ನಾವು ಅದನ್ನು ನಮ್ಮ ವಾರ್ಡಲ್ಲಿ ನಾವು ಅದನ್ನು ಪ್ರಚಾರ ಮಾಡಬೇಕು, ಜನರಿಗೆ ಮನದಟ್ಟು ಮಾಡಬೇಕು ದೃಷ್ಟಿಯಿಂದ ಈ ಥರ ಮಾಡ್ತಾ ಇದ್ದೇವೆ. ಅಂದರೆ ನೀವು ನೋಟಾ ಅಭಿಯಾನದ ಬಗ್ಗೆ ನೀವು ಮತ ಹಾಕೋದು ಮಾತ್ರ ಅಲ್ಲ, ನೀವು ಪ್ರಚಾರ ಕೂಡ ಮಾಡ್ತಾ ಇದ್ದೀರಾ, ಯಾತಕ್ಕೋಸ್ಕರ ಪ್ರಚಾರ ಮಾಡ್ತಾ ಇದ್ದೀರಾ ಅಂತೇಳಿ? ಈ ಪ್ರಚಾರದ ಉದ್ದೇಶ ಅಂತೇಳಿದರೆ ಈ ಥರ ನಮ್ಮ ಒಂದು ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ. ಇದು ಪ್ರತಿ ಮನೆಯಲ್ಲಿರುವಂಥ ತಂದೆ ತಾಯಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಎಲ್ಲರ ಮನಸ್ಸಿಗೆ ಮುಟ್ಟಬೇಕು ಅಂತ ದೃಷ್ಟಿಯಿಂದ ನಾವು ಪ್ರತಿ ಮನೆಗೆ ನಾವು ಇದನ್ನು ಇದು ಮುಟ್ಟಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಕೂಡ ಇಂಥ ಒಂದು ಅತ್ಯಾಚಾರ ಕೊಲೆಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಆಗಬಾರ್ದು ಅಂತ ಹೇಳುವಂಥದ್ದು. ಯಾಕಂತೇಳಿದರೆ ಇವತ್ತು ನಾವು ಇದನ್ನು ದೂರದಲ್ಲಿ ಕಾಣ್ತಾ ಇದ್ದೇವೆ, ನಾಳೆ ನಮ್ಮ ಮಕ್ಕಳನ್ನು ನಾವು ಈಗ ಉಜಿರೆ SDM ಕಳಿಸಿದರೆ ನಮ್ಮ ಮಕ್ಕಳನ್ನು ನಮಗೆ ನೋಡಿಕೊಳ್ಳಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ನಮ್ಮ ಮಕ್ಕಳು ಕಳ್ಕೊಂಡು ಕಳಿಸುವ ಪರಿಸ್ಥಿತಿ ಆಗ್ತಾ ಇದೆ ಈಗ. ಅದಕ್ಕೋಸ್ಕರ ನಾವು ಇದನ್ನು ಪ್ರತಿ ಮನೆಗೆ ನಾವು ಮುಟ್ಟಿಸಲೇಬೇಕು. ನಾನೊಂದು ಗೌಡ ಸಮಾಜದಲ್ಲಿ ಇದ್ದು ಕೂಡ ನಾನೊಂದು ಎಲ್ಲ ನಮ್ಮ ಸಮುದಾಯದವರಿಗೆ ಒಂದು ವಿನಮ್ರ ವಿನಂತಿ ಮಾಡ್ತಾ ಇದ್ದೇನೆ. ಈ ಬಾರಿ ನಾವು ನಮ್ಮ ರಾಜಕಾರಣಿಗಳಿಗೆ ಒಂದು ಬುದ್ಧಿ ಕಲಿಸಬೇಕಿದ್ರೆ, ಸೌಜನ್ಯ ನ್ಯಾಯ ಸಿಗಬೇಕಂತಿದ್ದರೆ ನಾವು ನೋಟಾ ಅಭಿಯಾನವನ್ನು ಮಾಡಲೇಬೇಕು. ಅದನ್ನು ನಾವು ಮಾಡಿಯೇ ತೀರಿಸ್ತೇವೆ. ಯಾವುದೇ ರಾಜ್ಯ ಪಕ್ಷವನ್ನು ನಾವು ದೂಷಣೆ ಮಾಡೋದಿಲ್ಲ. ನಾವು ಒಂದು ಪಕ್ಷವನ್ನು ವಿಂಗಡಣೆ ಮಾಡಲಿಕ್ಕೆ ಮಾಡುವಂಥದ್ದಲ್ಲ. ನಮಗೆ ಮುಖ್ಯವಾಗಿ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಬೇಕು ಅಂತ ದೃಷ್ಟಿಯಿಂದ ಮಾತ್ರ ಇದನ್ನು ನಾವು ಮಾಡ್ತಾ ಇದ್ದೇವೆ. ಬೇರೆ ಯಾವುದೇ ನಮ್ಮಲ್ಲಿ ಉದ್ದೇಶ ದುರುದ್ದೇಶ ನಮ್ಮಲ್ಲಿಲ್ಲ. ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್, ಕಾಂಗ್ರೆಸ್ BJP ಅಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನ ಅಂತ ಹೇಳಿ ಮಾಡ್ತಾ ಇದ್ದಾರೆ, ನಿಮ್ಮ ಮತ ಯಾರಿಗೆ ಅಂತೇಳಿ? BJP ಬ್ರಿಜೇಶ್ ಚೌಟರಿ. ಮೊದಲಿಂದ ನಾವು BJP, ಈಗಲೂ ಸಹ BJP. ಒಳ್ಳೆ ಡೆವಲಪ್ಮೆಂಟ್ ಆಗ್ತಾ ಉಂಟು, ಒಳ್ಳೆ ಕೆಲಸ ಆಗ್ತಾ ಉಂಟು.
ಬಡವರಿಗೆ ಸಹ ಸಹಾಯ ಎಲ್ಲ ಯೋಜನೆಗಳು ತುಂಬ ಬಿಟ್ಟಿದ್ದಾರೆ ಅವರು, ಅದು ಸರಿಯಾಗಿ ಜನರಿಗೆ ಸಿಗ್ತಾ ಇಲ್ಲ, ಸರಿಯಾದ ಮಾಹಿತಿ ಕೊಡ್ತಾ ಇಲ್ಲ ಕೆಳಗಿರುವವರು. ಹಾಗಾಗಿ ಅದೇ ಗ್ರಾಮ ಪಂಚಾಯತಿ ಆಗಿರ್ಬೋದು ಅಥವಾ ಈ ಥರ ಕೆಳಗೆ ಪಿ ಡಿ ಒಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟವ್ರಿಗೆ ಮೇಲಿಂದ ಎಷ್ಟು ಡೊನೇಷನ್ ಬರ್ತಾ ಉಂಟು ಅದನ್ನಾರು ಸರಿಯಾಗಿ ಇಲ್ಲಿ ಜನರಿಗೆ ಮಾಹಿತಿ ಸ್ವಲ್ಪ, ಯಾಕೆಂದರೆ ಓಟೆಲ್ಲ ಬಿ ಜೆ ಪಿಗೆ ಹೋಗ್ತದೆ, ಅದು ಬರುವ ಅದನ್ನು ಬರುವುದನ್ನು ಸರಿಯಾಗಿ ಜನರಿಗೆ ತಲುಪಿಸಿದರೆ 100% ಬಿ ಜೆ ಪಿ. ಹಾಗಾಗಿ ಮತ್ತೆ ಈಗ ಮೊದಲು ಹೇಗೆಂದರೆ ಯೋಜನೆ ಬೀಳ್ತಿತ್ತು ಕೆಳಗಿನವ್ರಿಗೆ ಬರ್ತಿರಲಿಲ್ಲ. ಈಗ ಉದಾಹರಣೆ 2000 ಹೆಣ್ಮಕ್ಕಳಿಗೆ ಅದು ಬರಲಿಕ್ಕೆ ಕಾರಣ ಯಾರು? ಮೋದಿ ಡೈರೆಕ್ಟ್ ಡಿಜಿಟಲ್ ಅಕೌಂಟ್ ಮಾಡಿದ ಕಾರಣ ಬರೋದು, ಜನಧನ್ ಯೋಜನೆ ಮಾಡಿದ ಕಾರಣ 2000 ಅಕೌಂಟಿಗೆ ಬರೋದು. ಮೊದಲು ಬರ್ತಿದ್ದ ಹಣ ಬರ್ತಿದ್ದ ಡೈರೆಕ್ಟ್ ಇವರಿಗೆ, ಅದನ್ನು ಮೋದಿಗೇನೆ ಕೊಡ್ಬೋದಿತ್ತಲ್ವ ಅಂತ. ಯಾವುದನ್ನು 2000 ಯಾಕೆ ಕೊಡಬೇಕು ಇವ್ರಿಗೆ ಧರ್ಮಕ್ಕೆ? 2000 ಯಾಕೆ ಕೊಡಬೇಕು? ದುಡಿತಾರಲ್ಲ ಜನ, ದುಡಿಯೋರನ್ನು ಮೂಲದಲ್ಲಿ ಕೂರಿಸಿದಾಗೆ. ಈಗ 2000 ಕೊಟ್ಟರು ಇಲ್ಲಿಗೆ ನಮಗೆ 85 ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಗ್ಯಾಸಿಗೆ ಲೀಟ್ರಿಗೆ. ಹಾಂ, ನಮ್ಮನ್ನು ತಲೆ ಕಡಿಯೋದು ಮತ್ತೆ ಅವರಿಗೆ ಕೊಡೋದು ಅಷ್ಟೇ, ಅದರಲ್ಲಿ ಎಂತ ಉಂಟು ವಿಷಯ? ನಿಮ್ಮ ಮನೆಯವರಿಗೆ ಬರುದಿಲ್ಲ 2000? 2000 ಬರ್ತದೆ, ಅದೇ ಬಂದದ ನಮ್ಮನ್ನು ನಮ್ಮ ತಲೆ ನಮ್ಮನ್ನು ತೆಗೆದು ಅವ್ರಿಗೆ ಕೊಡೋದಲ್ಲ. ಅವರು ಸಹ ಅದೇ ಹೇಳುದು ಕೊಡಬಾರ್ದಿತ್ತು, 2000 ಕೊಡಬಾರ್ದಿತ್ತು, ಯಾಕೆ ಕೊಡಬೇಕು? ಈಗ ನಮ್ಮಿಂದ ತೆಗೆದು ನಮಗೇನು ಕೊಡುದಲ್ಲ, ಅವರ ಮನೆಯಿಂದ ಕೊಡುದಲ್ಲ, ಮತ್ತೆ ಯಾಕೆ ಕೊಡ್ಬೇಕಂತ ಕೇಳುದು ಜನರು. ಈಗ ನಿಮ್ಮ ಮನೆಯವರು ಗೊತ್ತಿಲ್ಲದಾಗೆ ನಮಗೆ 2000 ರೂಪಾಯಿ ಬರ್ತದೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂತೇಳಿ ಅವರಿಗೆ ವೋಟ್ ಹಾಕಿದ್ರೆ ಅವ್ರು ಹಾಕುದಿಲ್ಲ, ಯಾರು ಸಾಕುದಿಲ್ಲ. 2000 ಬಂದವರು ಯಾರು ಸಾಕುದಿಲ್ಲ, ನಮ್ಮ ಮನೆಯವರು ಅಂತಲ್ಲ, ಯಾರು ಸಾಕುದಿಲ್ಲ. ಎಲ್ಲರ ಅಭಿಪ್ರಾಯ ಅದೇ 2000 ಕೊಡಬಾರ್ದಿತ್ತು, ಕೊಟ್ಟಿದ್ದಾರೆ, ಯಾಕೆ ಕೊಡಬೇಕು? ಹಾಂ, ಎಲ್ಲರೂ BJP ಈ ಸರ್ತಿ. ನಾವು ಕಾಂಗ್ರೆಸ್ನ ದೂರದಲ್ಲ, ವಿಷಯ ಮಾಡೋದನ್ನು ಸರಿಯಾಗಿ ಮಾಡಲಿ ಅಂತ ಅಷ್ಟೇ. ಒಂದು ಏನು ಅಂತ ಹೇಳಿದ್ರೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಅಭ್ಯರ್ಥಿಗಳು ಯಾರಿದ್ದಾರೆ, ಸೊ ಅವರು ಮೋದಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡುವುದಿಲ್ಲ ಯಾವುದೇ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಆದರೆ ಅನ್ನುವಂಥ ವಿಚಾರದಲ್ಲಿ ಕೆಲವೊಂದು ಜನ ಮಾತಾಡ್ತಾ ಇದ್ದಾರೆ. ಮೋದಿಗೆ ಮುಟ್ಟಿಸುವಂಥ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಏನೇ ಪ್ರಾಬ್ಲಮ್ ಆದರೂ ಕೂಡ ಮೋದಿಗೆ ಮುಟ್ಟಿಸುವಂಥ ಕೆಲಸವನ್ನು, ಅದೇ ಅದನ್ನು ಫಸ್ಟ್ ಸರಿ ಮಾಡ್ಕೊಳ್ಬೇಕು ಇವರು ಅಂತ ಹೇಳುದು. ಅದನ್ನೇ ಸರಿ ಮಾಡ್ಕೊಳ್ಬೇಕು, ಪ್ರತಿಯೊಂದು ವಿಷಯನೂ ಸರಿ ಮಾಡ್ಕೊಳ್ಬೇಕು. ಅದು ಯಾಕೆ ಮುಟ್ಟುದಿಲ್ಲ, ಅದಕ್ಕೆ ಮೂಲ ಕಾರಣ ಏನು, ಅದನ್ನು ನಾವು ತಿಳ್ಕೊಳ್ಬೇಕು. ಎಜುಕೇಷನ್ ಮಾಡಿರ್ತಾನವ, ಅವನಿಗೆ ಕೆಲಸ ಸಿಗ್ತಿರಲ್ಲ, ಅಂಥವ್ರನ್ನೆಲ್ಲ ಒಂದು ಕಂಪ್ಯೂಟರ್ ಎಲ್ಲ ಕೊಟ್ಟು ಈ ಥರ ಎಲ್ಲ ಯೋಜನೆ ಬಂದಿದೆ, ಇದನ್ನು ನೀನು ಎಲ್ಲರಿಗೂ ಅಪ್ಡೇಟ್ ಮಾಡಿ ಇದನ್ನು ಮುಟ್ಟೋ ಕೆಲಸ, ಅವನಿಗೆ ಒಂದು ತಿಂಗಳಿಗೆ ಒಂದು 10 ರೂಪಾಯಿ ತೊಗೊಳ್ಳಿ, ಈ ಥರ ಎಲ್ಲ ಮಾಡಬೇಕು ಅಂತ ನಮ್ಮ ಆಲೋಚನೆ. ಅದನ್ನು ಮಾಡೋರು ಯಾರು ಇಲ್ಲ, ಎಲ್ಲ ವಿಷಯದಲ್ಲೇ ಆಯಿತು, ಅದು ಅಂತಲ್ಲ, ಎಲ್ಲ ವಿಷಯದಲ್ಲೂ ಮೋದಿಗೆ ಮುಟ್ಟುವ ಹಾಗೆ ಮಾಡಬೇಕು ಕೆಲಸ. ಮೇಡಮ್ ನಮಸ್ತೆ, ಲೋಕಸಭೆ ಚುನಾವಣೆ ಬರ್ತಾ ಇದೆ, ಯಾರಿಗೆ ನಿಮ್ಮ ಮತ ಅಂತೆ? ನಾನು ಈಗಿನ ಪರಿಸ್ಥಿತಿಯಲ್ಲಿ ನೋಟಾನ ಪ್ರೋತ್ಸಾಹಿಸಬೇಕು ಅಂತ ಇದ್ದೀನಿ. ನನ್ನ ಅಭಿಪ್ರಾಯ ಮತ್ತು ನನ್ನ ಮತವನ್ನು ನೋಟಕ್ಕೆ ಕೊಡಬೇಕು ಅಂತ ಇದ್ದೀನಿ. ಮತ್ತು ನಾನು ಇಲ್ಲಿ ಕೆಲಸ ಮಾಡಲಿಕ್ಕೆ ಬಂದಿದ್ದೇನೆ. ನಮ್ಮ ದಣಿಗಳು ಸಹ ಅವರೂ ತಿಮ್ರೋಡಿ ಸರ್ನ ತುಂಬ ಇದು ಗೌರವಿಸ್ತಾರೆ, ಮತ್ತು ಅವರು ಹೋರಾಟನ ತುಂಬ ಇದು ಮಾಡ್ತಾರೆ. ಅವರು ಸಹ ನೋಟಕ್ಕೆ ಹಾಕ್ತೀನಿ ಅಂತ ಹೇಳ್ತಾಯಿದ್ರು ಸರ್. ಇದು ಒಳ್ಳೆ ಅಭಿಯಾನ ಸರ್. ಊರು ಶಿವಮೊಗ್ಗ ಸರ್, ಶಿವಮೊಗ್ಗ ಓಟ್ ಅಲ್ಲೇ ಇರುತ್ತೆ ಸರ್, ನೋಟಕ್ಕೆ ಹಾಕ್ತೇನೆ ಸರ್. ಹೌದು ಸರ್. ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದಷ್ಟು ಈ ರೀತಿಯ ಇಲ್ಲದ ಪರಿಸ್ಥಿತಿಯನ್ನು ನಾನು ಅಲ್ಲಿ ಬಿಡಿಸಿ ಹೇಳ್ತೇನೆ ಸರ್. ಮತ್ತು ಧರ್ಮಸ್ಥಳದ ಬಗ್ಗೆ ಗೌರವ ಇದೆ, ಆದರೆ ಹೆಗ್ಗಡೆಯವ್ರಿಗೆ ನಡೆದಾಡುವ ದೇವರು ಅಂತ ನಮ್ಮ ಕಡೆ ಹೇಳ್ತಾರೆ. ಆದರೆ ಈಗ ಈ ಇಲ್ಲಿಗೆ ಬಂದು ಈ ಒಂದು ಸಿಚುವೇಶನ್ ಅವ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ಮೇಲೆ ಅವ್ರ ಮೇಲೆ ಗೌರವ ಹೋಗಿದೆ, ಆದರೆ ದೇವಸ್ಥಾನದ ಬಗ್ಗೆ ಗೌರವ ಇದೆ ಸರ್. ಅದಕ್ಕೋಸ್ಕರ ಇಲ್ಲಿ ನಡೆಯುತ್ತಿರುವಂತಹ ಅನ್ಯಾಯವನ್ನು ದೇಶದ ಮಟ್ಟಕ್ಕೆ ಎತ್ತಿ ತೋರಿಸಬೇಕು ಅನ್ನುವಂಥ ವಿಚಾರಕ್ಕೋಸ್ಕರ ನೋಟಾ ಅಭಿಯಾನ. ಹೌದು ಸರ್, ಅದನ್ನು ಒಳ್ಳೇದು ಸರ್. ಇದು ಈ ಒಂದು ನೋಟಾ ಅಭಿಯಾನ ಇದು ಒಳ್ಳೇದು ಸರ್. ಇದು ಎಲ್ಲ ಕಡೆಯೂ ಬರಬೇಕು, ದಕ್ಷಿಣ ಕನ್ನಡ ಅಂತಲ್ಲ, ಎಲ್ಲ ಕಡೆಯೂ ಬರಬೇಕು. ಯಾಕೆಂದರೆ ರಾಜಕೀಯದವರು ಆ ಕಡೆ ಈ ಕಡೆ ಮಾಡುವಾಗ ನಾವು ಒಂದು ಶಕ್ತಿಯಾಗಿ ಹೋರಾಡ್ಬೋದು ಅಂತೇಳಿ ಇದನ್ನು ಬೆಂಬಲಿಸ್ತೇವೆ ಸರ್. ಲೋಕಸಭೆ ಚುನಾವಣೆ ಬರ್ತಾ ಇದೆ, ನಿಮ್ಮ ಮತ ಯಾರಿಗೆ ಅಂತೇಳಿ? ಸರ್, ಈ ಸಾರಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಎಲ್ಲರೂ ನೋಟದ ಅಭಿಯಾನದಲ್ಲಿದ್ದೇವೆ. ಯಾಕೆಂದರೆ ನಾವು ಮುಂದಿನ ಪೀಳಿಗೆಗೆ ನಾವು ಈಗಲೇ ನಾವು ಅದನ್ನು ತಿಳಿಸದೇ ಹೋದರೆ ಮುಂದೆ ಭಾರಿ ಸಮಸ್ಯೆಗಳುಂಟು. ಯಾಕಂದರೆ ಮಹಿಳೆಯರಿಗೆ ಇದರ ನ್ಯಾಯ ಸಿಕ್ಕದೇ ಹೋಗದೆ ಇದ್ದಲ್ಲಿ ಎಲ್ಲ ರಾಜಕೀಯದವರು ಒಂದೇ ಆಗಿದ್ದಾರೆ, ಯಾರು ಸಹ ಒಳ್ಳೆಯವರು ಅಂತ ನಾವೀಗ ಹೇಳಲಿಕ್ಕೆ ಆಗೋದಿಲ್ಲ. ಆದ ಕಾರಣ ನಾವು ನೋಟಕ್ಕೆ ಈ ಸಾರಿ ಚಲಾಯಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಮುಂಚೆ ನಾವು ಜನ ನೋಡಿ ಹಾಕ್ತಿದ್ದೆವು, ಯಾವ ಅಭ್ಯರ್ಥಿ ಒಳ್ಳೆ ಅವರಿಗೆ ಹಾಕ್ತಿದ್ದೆವು, ಆದರೆ ಈ ಸಾರಿ ನಾವು ನೋಟಕ್ಕೆ ಹಾಕುವಂತ ತೀರ್ಮಾನ ಮಾಡಿದ್ದೇವೆ. ಮುಂದೆ ನೋಟದ ಬಗ್ಗೆ ಗೊತ್ತಿಲ್ಲ, ಆಗ ಅಷ್ಟು ಮಾಹಿತಿ ಇರಲಿಲ್ಲ ನಮಗೆ ನೋಟದ ಬಗ್ಗೆ, ಅದರ ದೊಡ್ಡ ಪ್ರಚಾರವೂ ಇರಲಿಲ್ಲ ನೋಟದ್ದು. ಆದರೆ ಈಗ ನೋಟದ ವಿಷಯ ಗೊತ್ತಾಗಿದೆ ನಮಗೆ. ಮತ್ತು ಒಂದು ದಕ್ಷಿಣ ಕನ್ನಡದಲ್ಲಿ ಹಿಂದುತ್ವ ಹಿಂದುತ್ವ ಹೇಳಿಕೊಂಡು ಇಂಥದ್ದೇ ನಮ್ಮ ಜನರನ್ನು ದಾರಿ ತಪ್ಪಿಸುವಂಥ ಕೆಲಸ ಆಗ್ತಿದೆ, ಆದರೆ ಅದರ ಮುಂದೆ ಆಗಬಾರ್ದು ಎಂದು ತೀರ್ಮಾನ ಮಾಡಿಕೊಂಡು ನಾವು ನೋಟಕ್ಕೆ ಹಾಕ್ತಿದ್ದೇವೆ. ಸರ್, ಲೋಕಸಭಾ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ BJP ಅಂತ JD ಕಾಂಗ್ರೆಸ್ BJP ಮತ್ತು ನೋಟಾ ಅಭಿಯಾನ ಮಾಡ್ತಾ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಿಮ್ಮ ಮತ ಯಾರಿಗೆ ಅಂತ? ನನಗೆ ಮತ ಕಾಂಗ್ರೆಸ್ಸಿಗೆ. ಸಿದ್ದರಾಮಯ್ಯ ಅಂತ ಹೇಳಿ ನಮಗೆ ಬೇಕಾದಷ್ಟು ಉಪಹಾರ ಮಾಡಿದ ಜನ ಸಿದ್ದರಾಮಯ್ಯ ಅವರು. ಹಣ ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ ಫ್ರೀ ಮಾಡಿದ್ದಾರೆ,
ಏನೆಲ್ಲ ಹೊಸ ನಮಗೆ ಮಾಡಿದ್ದಾರೆ ಸಿದ್ದರಾಮಯ್ಯ ಅಲ್ಲದೆ ಬೇರೆಯವರಿಗೆ ಒಂದು ಒಟ್ಟು ಕೊಡುವುದಿಲ್ಲ. ಓಕೆ ಸರ್. ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದುತ್ವ ಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ನಮಗೆ ಗೊತ್ತಿಲ್ಲ, ನಮಗೆ ಸಿದ್ದರಾಮಯ್ಯ ಬೇಕು. ನಾವು ಹಿಂದುತ್ವದ ಪಾರ್ಟಿ ವಿಷಯದಲ್ಲಿ ಇಲ್ಲ, ನಾವು ಸಿದ್ದರಾಮಯ್ಯ ಮಾತ್ರ ಒಟ್ಟು ಕೊಡುವುದು. ಹೌದು, ನಮಗೆ ಒಳ್ಳೇದು ಮಾಡಿದ್ದಾರೆ. ಹಾಂ, ಮತ್ತು ಮುಸ್ಲಿಂ ವಿಷಯದಲ್ಲಿ ನಾವು ಮಾತಾಡುವುದೂ ಇಲ್ಲ. ಹಾಂ, ನಮ್ಮ ವಿಷಯ ಹಾಗೆ ಸಿದ್ದರಾಮಯ್ಯ ಅಲ್ಲದೆ ಬೇರೆಯವರಿಗೆ ನಾನು ಒಟ್ಟು ಕೊಡುವುದಿಲ್ಲ. ಹಾಂ, ಈಗ ಇವತ್ತು ಸಿದ್ದರಾಮಯ್ಯ ನಿಂತಿರುವಂತದ್ದಲ್ಲ, ಈಗ ರಾಹುಲ್ ಗಾಂಧಿ ನಿಂತಿರುವಂತದ್ದು. ಇಲ್ಲಿ ಸಿದ್ದರಾಮಯ್ಯ ಕೊಲ್ತಿ ಮೇಲೆಯಿಂದ ಕೆಳಗೆ ಬರುವುದು, ಮೇಲೆಯಿಂದ ಕೆಳಗೆ ಹೋಗುದಲ್ಲ, ಅಲ್ಲಿಂದ ಈಚೆ ಬರುವುದು. ಅವರಿದ್ದೇ ನಾವು ಇದ್ದೇವೆ. ಇಲ್ಲ, ಥ್ಯಾಂಕ್ ಯು. ಲೋಕಸಭೆ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ ಬಿಜೆಪಿ ಮತ್ತು ಅಂತೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ನೋಟಾ ಅಭಿಯಾನ ಅಂತೇಳಿ ಮಾಡ್ತಾ ಇದ್ದಾರೆ, ನಿಮ್ಮ ಮತ ಯಾರಿಗೆ ಅಂತೇಳಿ? ನಮ್ಮ ಮತ ಯಾರಿಗೆ ಅಂತ ಈಗ ಹೇಳಲಿಕ್ಕೆ ಆಗಲಿಲ್ಲ. ಅದು ಕಂಡೀಷನ್ ಆಗಿ ಯಾರಿಗೆ ಆಗ್ತಾ ಇದ್ರಿ ಮುಂಚೆ? ಅದಂದ್ರೆ 4 ವರ್ಷ ಮೊದ್ಲಲ್ಲ, ಕರೆಕ್ಟ್ ಆಗಿ ನನಗೆ ನೆನಪು ಸಹ ಇಲ್ಲ ಈಗ. ಹೌದು ಹೌದು, ಒಳ್ಳೆ ಅಭ್ಯರ್ಥಿಯನ್ನು ನೋಡಿ ಮತ ಹೌದು ಹೌದು. ಯಾರು ಒಳ್ಳೆ ಅಭ್ಯರ್ಥಿ ಅಂತೇಳಿ ಆಗುತ್ತೆ? ಅಲ್ಲ, ಈಗ ಅದು ಯಾವ ಹೇಗೆ ಹೇಳುದು ಸರ್? ಅಲ್ಲ, ಈಗ ಕಾಂಗ್ರೆಸ್ ನಲ್ಲಿ ನಮ್ದು ಪದ್ಮರಾಜ್ ಹೌದು ಹೌದು, ಬಿಜೆಪಿಯಲ್ಲಿ ಬ್ರಿಜೇಶ್ ಚೌಟ ಹೌದು ಹೌದು ಹೌದು. ಒಳ್ಳೆ ಅಭ್ಯರ್ಥಿ ಅಂತೇಳಿ ಆಗುತ್ತೆ ಅಂದ್ರೆ ಅವರದ್ದು ಅಷ್ಟೊಂದು ಕರೆಕ್ಟ್ ಪರಿಚಯ ಇಲ್ಲ ಅಲ್ಲ ನಮ್ಗೆ. ಆಗ ಟೈಮ್ಗೆ ಆಗುವ ನಾವು ಆಲೋಚನೆ ಮಾಡಿ ಹಾಕ್ತೇವೆ. ಇದುವರೆಗೆ ನೀವು ಆಲೋಚನೆ ಮಾಡಿಲ್ಲ? ಇಲ್ಲ. ಯಾರಿಗೆ ಆಗ್ತದೆ? ಇಲ್ಲ ಇಲ್ಲ ಇಲ್ಲ. ಓಕೆ, ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ನೋಟಾ ಅಭಿಯಾನ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಹೌದು, ಇದರ ಬಗ್ಗೆ ಏನ್ ಹೇಳ್ತೇವೆ? ಇದರ ಬಗ್ಗೆ ಅಷ್ಟೊಂದು ಅನುಭವ ಇಲ್ಲ. ನೋಟ ಅಭಿಯಾನ ಇದು ಆಗ್ತದೆ, ಊಟ ಹಾಕಿದ್ರೆ ಇನ್ನು ಯಾರಿಗೆ ಅದು ಎರಡು ಪಾರ್ಟಿಗೆ ಇಲ್ಲದೆ ಆಗುದಿಲ್ಲ ಅದು. ಹೌದು, ಎರಡು ಪಾರ್ಟಿಗೆ ಇಲ್ಲ ಅಂತೇಳಿ ಆಗುತ್ತೆ, ಆದ್ರೆ ಸುಪ್ರೀಂ ಕೋರ್ಟ್ ಮನವಿ ಒಂದು ಗಮನ ಸೆಳೆಯುವಂತಹ ದೊಡ್ಡ ಅಭಿಯಾನ ಆಗುತ್ತೆ ಅಂತ. ಅದು ಅದಕ್ಕೆ ಬೇಕಾಗಿ ನಾವು ಅದಕ್ಕೆ ಯಾವುದೇ ಆಲೋಚನೆ ಮಾಡಿಲ್ಲ ನಾವು. ಸರ್, ಲೋಕಸಭೆ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ ಬಿಜೆಪಿ ಅಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನ ಕೂಡ ಮಾಡ್ತಾ ಇದ್ದಾರೆ, ನಿಮ್ಮ ಮತ ಯಾರಿಗೆ ಅಂತ? ನಮ್ಮ ಮತ ಮೋದಿಗೆ. ಬಿಜೆಪಿಗೆ. ಯಾಕೆಂದ್ರೆ ದೇಶ ಒಳ್ಳೆ ಅಭಿವೃದ್ಧಿ ಆಗಿದೆ ಮೋದಿ ಬಂದ ಮೇಲೆ. ಹಾಗೆ ಮತ್ತೆ ಒಳ್ಳೆ ಕ್ಯಾಂಡಿಡೇಟ್ ಬ್ರಿಜೇಶ್ ಔಟ್ ಅಂದರೆ ಒಳ್ಳೆ ಇದೊಂದು ಸೈನ್ಯದಲ್ಲಿ ಬಂದ ಮಿಲಿಟರಿಯಲ್ಲಿ ಬಂದವರು, ಹಾಗೆ ಒಂದು ಒಳ್ಳೆ ಒಂದು ವ್ಯಕ್ತಿಯನ್ನು ಹಾಕ್ತಾರೆ, ಹಾಗೆ ಅವರದ್ದು ಒಳ್ಳೆ ವ್ಯಕ್ತಿ, ಹಾಗೆ ಅವರಿಗೆ ಹಾಕ್ಬೋದು. ಈಗ ಕಾಂಗ್ರೆಸ್ನವರು 2,000 ರೂಪಾಯಿ ಫ್ರೀ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ದುಡ್ಡು ಕೊಟ್ಟಿದ್ದಾರೆ, ಬಸ್ ಫ್ರೀ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಸೊ ಇದರ ಬಗ್ಗೆ ಏನು ಹೇಳ್ತೀರಾ? ನೋಡಿ, ಅದು ಯಾರ ತಲೆ ಬೆಳೆಯುವುದು? ನಮ್ಮ ತಲೆಗೆ ಬೆಳೆದು ಈಗ ಎಲ್ಲದಕ್ಕೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಯಾರು ಮಾಡೋದು? ಕೇಂದ್ರ ಸರ್ಕಾರ ಮಾಡಿದಲ್ಲ, ಕೇಂದ್ರ ಸರ್ಕಾರದಿಂದ ಡಬಲು 2-4 ಪಟ್ಟು ಜಾಸ್ತಿ ಇಲ್ಲಿ ಮಾಡ್ತಾರೆ. ಅದು ಯಾರ ತಲೆಗೆ ಬೀಳುದು? ನಮ್ಮ ತಲೆಗೆ ಅಲ್ವಾ? ನಮ್ಮ ತಲೆಯಿಂದ ತೆಗೆದು ಹುಡುಗಿ ಇವರ ಹೆಣ್ಮಕ್ಳಿಗೆ ಕೊಡೋದು ಅದು ಸರಿಯಲ್ಲ. ಇದು ಯಾವತ್ತು ಒಬ್ಬರಿಗೆ ಫ್ರೀ ಕೊಡ್ಬೋದು, ಅದು ಭಿಕ್ಷೆ ಕೊಟ್ಟ ಹಾಗೆ ಆ ಥರ ಯಾವಾಗೂ ಆಗ್ಬಾರ್ದು. ಅದು ನಮ್ಮ ದೇಶ ದಿವಾಳಿ ಆಗುವ ದಿವಸ ಹೆಚ್ಚು ದಿವಸ ಇದು ಬರೋದಿಲ್ಲ. ಯಾಕೆಂದರೆ ನಾವು ಒಬ್ಬರಿಗೆ ಉಚಿತ ಕೊಟ್ಟು ಫ್ರೀ ಕೊಟ್ಟು ಎಷ್ಟು ದಿವಸ ಕೊಡ್ಬೋದು? ಒಂದು ಊಟ ಅಂತ ಒಂದು ಒಬ್ಬರಿಗೆ ಎಷ್ಟು ದಿವಸ ಕೊಡ್ಬೋದು? ಒಬ್ಬರತ್ತ 1,00,000 ಉಂಟು, ಹೆಚ್ಚು ದಿವಸ ಕೊಡಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಉಚಿತ ಅಂತ ಕೊಟ್ಟು ಎಲ್ಲ ನಮ್ಮ ಜನಗಳ ಇದರಲ್ಲಿ ತಲೆ ತುಂಬಿಸೋ ಅದು ಎಲ್ಲ ಒಳ್ಳೆಯದಲ್ಲ. ಒಳ್ಳೆಯ ಒಂದು ಎಜುಕೇಷನ್ ಕೊಡಲಿ, ಅಲ್ಲ ಒಂದು ಆರೋಗ್ಯದ ಬಗ್ಗೆ ಅದು ಕೊಡಲಿ, ಮಕ್ಕಳಿಗೆ ಕೊಡಲಿ, ಅದು ಒಳ್ಳೆಯದು. ಎಲ್ಲರಿಗೆ ಉಚಿತ ಅಂತ ಹೇಳಿ ನಮ್ಮ ದೇಶದಲ್ಲಿ ಎಂತುಂಟು? ಎಲ್ಲ ನಮ್ಮ ತಲೆಗೆ ಬರೋದಲ್ಲ, ಅದನ್ನೇ ಸ್ವಲ್ಪ ಆಲೋಚನೆ ಮಾಡಬೇಕು ಅವರು. ಈಗ ನಿಮ್ಮ ಮನೆಯವರಿಗೆ 2,000 ರೂಪಾಯಿ ಬರೋದಿಲ್ಲ ಹಾಗಾದರೆ? ನನಗೆ ಬಂತು ಬರೋದಿಲ್ಲ, ನಮ್ಮ ಮನೆಗೆ ಬರ್ತಾರೆ. ನಾನು ಕೇಳಿದಿಲ್ಲ ಯಾರ ಹತ್ರ ಹತ್ರ, ನಾನು ಅದನ್ನು ಮನೆಯವರಿಗೆ ಬರೋದು ನಾನು ಕೇಳಿದಿಲ್ಲ. ನಮ್ಮ ಅದು ಬರೋದು ಯಾರ ಕೈಯಿಂದ? ನಮ್ಮ ತಲೆಯಿಂದ, ನಮ್ಮ ಕೈಯಿಂದ ಬರೋದು. ನಮ್ಮ ಎಲ್ಲದಕ್ಕೆ ರೇಟ್ ನಾವು ಎಲ್ಲ ಪರ್ಚೇಸ್ ಮಾಡ್ತೇವೆ. ಒಂದು ಬಾರಿಗೆ ಹೋಗ್ತೇವೆ. ಎಷ್ಟು ಹೇಳಿ ಆಗಿದೆ ರೇಟು? ಕುಡಿಯೋದು ಒಳ್ಳೆಯದಲ್ಲ ಸರ್. ಕುಡಿಯೋದು ಒಳ್ಳೆಯದಲ್ಲ, ಅದು ಕುಡಿಯುವವರು ಸಂಜೆ ಆಗಿ ಒಂದು ಟೆನ್ಷನಲ್ಲಿ ಕುಡಿತಾರೆ, ಒಬ್ಬರು ಖುಷಿಯಲ್ಲಿ ಕುಡಿತಾರೆ. ಯಾವುದರಲ್ಲಿ ಕುಡಿತ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ರೇಟು ಎಷ್ಟು? 30 ರೂಪಾಯಿ 3 ಸಲ ಜಾಸ್ತಿ ಮಾಡಿದ್ದಾರೆ, ಒಂದು ಸಲ ಅಲ್ಲ. ಕುಡಿಯುವುದು ಮನೆ ಹಾಲು ಮಾಡುತ್ತೆ ಅಂತೇಳಿ ಹೇಳ್ತಾರೆ, ಅದಕ್ಕೋಸ್ಕರ ರೇಟ್ ಜಾಸ್ತಿ ಮಾಡಿದ್ದಾರೆ. ಅದನ್ನು ನಿಲ್ಲಿಸಿಬಿಡಲಿ ಅದನ್ನು, ನಮಗೆ ಸಂತೋಷ. ಅದು ಅವತ್ತೊಮ್ಮೆ ತೊಟ್ಟೆ ಥರ ನಿಲ್ಲಿಸಿರಲ್ಲ, ಹಾಗೆ ಇದನ್ನು ನಿಲ್ಲಿಸಲಿ. ಒಂದು ಲೆಕ್ಕ ಮಿನಿಮಮ್ ಅಂತ ಕೊಡಲಿ, ಒಳ್ಳೇದಲ್ವಾ? ಹಾಗಾದರೆ ಹೆಣ್ಮಕ್ಳಿಗೆ ಅಲ್ಲಿ ಮನೆಯವರು ತಂದು ದುಡಿದೆಲ್ಲ ಹಾಕ್ತಾರೆ, ಇಲ್ಲದ್ರೆ ಹಾಲು ಮಾಡ್ತಾರೆ ಅಂತ ಹೇಳ್ದಲ್ಲ. ಈ ವೇಸ್ಟ್ ಈ ಹಾಗಾದ್ರೆ ಏನು ವೇಸ್ಟ್ ಆಗೋದಿಲ್ಲ. ಬಿಜೆಪಿಗೆ. ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್, ನಿಮ್ಮ ಮತ ಯಾರಿಗೆ ಅಂತೇಳಿ? ನಮಗೆ ಈಗ ಯಾವುದೇ ರಾಜಕೀಯ ಪಕ್ಷ ಬೇಡ ಅಂತ ತೀರ್ಮಾನ ಮಾಡಿದೆ. ಯಾಕಂದರೆ ಸೌಜನ್ಯಗೋಸ್ಕರ ನ್ಯಾಯ ಸಿಗಬೇಕು ಅಂತ ಈ ಸರ್ತಿ ನೋಟಕ್ಕೆ ಮತ ಚಲಾಯಿಸುವುದು. ಓಕೆ, ನೋಟಕ್ಕೆ ಯಾವುದೇ ಪಕ್ಷ ಬೇಡ, ರಾಜಕಾರಣಿಗಳು ಯಾವುದೇ ವಿಚಾರದಲ್ಲೂ ಸೌಜನ್ಯ ವಿಚಾರದಲ್ಲಿ ಸಪೋರ್ಟ್ ಮಾಡಿಲ್ಲ ಅನ್ನುವಂಥ ವಿಷಯಕ್ಕೆ ನೋಟಕ್ಕೆ ಮತ ಈ ಸಲ ನೋಟಕ್ಕೆ ಹಾಕುವಂಥ ತೀರ್ಮಾನ ಮಾಡಿದ್ದೇವೆ ಎಲ್ಲರೂ. ಹಾಗೆ ಮುಂಚೆ ಯಾವುದಾಗ್ತದೆ? ಮುಂಚೆ ನಾವು ನೋಡಿ ಹಾಕ್ತಿದ್ವಿ, ಜನಗಳನ್ನು ನೋಡಿ ಹಾಕ್ತಿದ್ವಿ. ಈ ಸಲ ಯಾವುದೇ ರಾಜಕೀಯ ನಾಯಕರು ಬೇಡ ಅಂತ ಸೌಜನ್ಯಗೋಸ್ಕರ ನೋಟಕ್ಕೆ.
ಓಕೆ, ಮುಂಚೆ ಅಂತ ಹೇಳಿದ್ರೆ ಒಂದಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ರು, ಅದಕ್ಕೋಸ್ಕರ ನಾವು ನೋಡಿ ಆಗ್ತಾ ಇದ್ವಿ. ಈ ಸಲ ಎರಡೂ ಪಕ್ಷ ಕೂಡ ಸಪೋರ್ಟ್ ಮಾಡಿಲ್ಲ ಅನ್ನುವಂಥ ಉದ್ದೇಶಕ್ಕೋಸ್ಕರ ನೋಟಾ ಅಭಿಯಾನ ಮಾಡ್ತಾ ಇದ್ವಿ. ಹೌದು, ಎರಡೂ ಪಕ್ಷದ ನಾಯಕರು ಕೂಡ ಧ್ವನಿ ಎತ್ತಿಲ್ಲ, ಅದಕ್ಕೋಸ್ಕರ ನೋಟಕ್ಕೆ. ಲೋಕಸಭೆ ಚುನಾವಣೆ ಬರ್ತಾ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬಿಜೆಪಿ ಜೊತೆಗೆ ನೋಟಾ ಅಭಿಯಾನ ಕೂಡ ಜೋರಾಗಿ ನಡೀತಾ ಇದೆ, ನಿಮ್ಮ ಮತ ಯಾರಿಗೆ ಅಂತ ಹೇಳಿ? ಸರ್, ಈಗ ನೋಡಿ ಸರ್, ನಾನು ಫಸ್ಟ್ ಹಿಂದುತ್ವದಲ್ಲಿದ್ದೆ, ಬಿಜೆಪಿಗೆ ವೋಟ್ ಆಗ್ತಿದೆ. ಈಗ ಕಾಂಗ್ರೆಸ್ ಅವರಾಗಲಿ ಬಿಜೆಪಿ ಅವರಾಗಲಿ ಇದರ ಬಗ್ಗೆ ಮಾತಾಡೋದಿಲ್ಲ, ಅದು ತುಂಬ ನಮಗೆ ದುಃಖ ಸರ್. ಈ ಸೌಜನ್ಯ ವಿಷಯದ ಬಗ್ಗೆ ಒಂದು ಅದನ್ನು ಮಾತಾಡ್ತಾ ಇಲ್ಲ, ಅದಕ್ಕೆ ತುಂಬ ಬೇಸರದ ವಿಷಯ. ಅದಕ್ಕೆ ನಾವೊಂದು ಈ ಸಲ ಒಂದು ನೋಟಾ ಕ್ಕೆ ಮತ ಹಾಕ್ಬೇಕಂತ ತೀರ್ಮಾನ. ಹೌದು ಸರ್. ಸೊ ಗೌರ್ಮೆಂಟ್ ಆಗಿರ್ಬೋದು, ಇವರಕ್ಕೂ ಯಾರಿಗೂ ಕೂಡ ಕೇಳಿಲ್ಲ, ಅದಕ್ಕೋಸ್ಕರ ನೀವು ನೋಟಾ ಅಭಿಯಾನ ಮಾಡ್ತಾ ಇದ್ದಾರೆ? ಹೌದು, ನೋಟಾ ಅಭಿಯಾನ ಮಾಡ್ತಿದ್ದೆ. ಅಂದರೆ ನಮಗೆ ಒಂದು ನೋಟಕ್ಕೆ ಮತ ಹಾಕಿ ನಮಗೆ ಸುಪ್ರೀಂ ಕೋರ್ಟ್ ತನಕ ಅದನ್ನು ಒಂದು ಮಾತಾಡುವಂಥ ಕ್ರಮ ಆಗಬೇಕು ಸರ್. ಅದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸುಪ್ರೀಂ ಕೋರ್ಟ್ವರೆಗೆ ಒಂದು ದೊಡ್ಡ ಸಂದೇಶ ಕೊಡುವಂಥ ವಿಚಾರಕ್ಕೆ ನಾವು ನೋಟಕ್ಕೆ ಒಂದು ಮತ ಹಾಕು ಸರ್ ಈ ಸಲ. ಲೋಕಸಭಾ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ ಬಿಜೆಪಿ ಅಂತೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟಾ ಅಭಿಯಾನ ಕೂಡ ಮಾಡ್ತಾ ಇದ್ದಾರೆ, ನಿಮ್ಮ ಮತ ಯಾರಿಗೆ ಅಂತ ಹೇಳಿ? ಆಬ್ವಿಯಸ್ಲಿ ಕಾಂಗ್ರೆಸ್ಗೇನೆ. ಯಾಕಂತ ಹೇಳಿದರೆ ಹಲವಾರು ಅಭಿವೃದ್ಧಿಯನ್ನು ತಂದಿದ್ದಾರೆ ಕಾಂಗ್ರೆಸ್ ಬಂದಾದ್ಮೇಲೆ, ಬಿ ಜೆ ಪಿ ಅವರು ಏನೂ ಕೂಡ ಮಾಡಲಿಲ್ಲ. ಹಾಗಾಗಿ ನಮ್ಮದಿದು ಫಸ್ಟ್ ಓಟು. ಫಸ್ಟ್ ಓಟ? ಹೌದು. ಹಾಗಾಗಿ ಹಲವಾರು ಸುಧಾರಣೆಗಳನ್ನು ತರಬೇಕು ನಮ್ಮ ದೇಶಕ್ಕೆ. ಹಾಗಾಗಿ ಅಭಿವೃದ್ಧಿ ಹೊಂದುತ್ತಿರುವಂಥ ದೇಶ ಆಗಿದೆ, ಇನ್ನೂ ಅಭಿವೃದ್ಧಿ ಹೊಂದಿದ ದೇಶ ಆಗಬೇಕು. ಹಾಗಾಗಿ ಬಹಳಷ್ಟು ಹೀಗಾಗಿ ಸುಧಾರಣೆ ತಂದಿದ್ದಾರೆ, ಐದು ಯೋಜನೆಗಳನ್ನು ತಂದಿದ್ದಾರೆ. ಹಾಗೆ ಇನ್ನೂ ಹಲವಾರು ಅಭಿವೃದ್ಧಿಗಳನ್ನು ತರಬೇಕು. ನಮ್ಮ ದೇಶದಲ್ಲಿರುವ ಹಲವಾರು ಬಡತನ, ಈಗ ಹಲವಾರು ನಿರುದ್ಯೋಗ, ಎಲ್ಲ ಸಮಸ್ಯೆಗಳು ಹೋಗಬೇಕು. ಹಾಗಾಗಿ ಕಾಂಗ್ರೆಸ್ ಆಬ್ವಿಯಸ್ಲಿ. ಓಕೆ, ಈಗ ಮೋದಿ ಅವರು ಕೂಡ ಒಂದಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಿ ಇದರ ಬಗ್ಗೆ? ಹೌದು, ಆದರೂ ಕೂಡ ಅದು ಅಷ್ಟೇನು ಜನರಿಗೆ ಏನು ಉಪಯೋಗ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಹಾಗಾಗಿ ಬಹಳಷ್ಟು ಹಲವಾರು ಕಡೆ ನಾವು ನೋಡ್ತಾ ಇದ್ದೀವಿ, ಜನರು ಎಲ್ಲರೂ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಆಬ್ವಿಯಸ್ಲಿ ಕಾಂಗ್ರೆಸ್ಸಿಂದ ಹಲವಾರು ಜನರಿಗೆ ಉಪಯೋಗ ಆಗ್ತಾ ಇದೆ, ಹಾಗಾಗಿ ಕಾಂಗ್ರೆಸ್ ಬರಬೇಕು ಅಂತ ಹೇಳಿದೆ. ಓಕೆ, ನೀವು ಸ್ಟೂಡೆಂಟಾ? ಹೌದು. ಫಸ್ಟ್ ಟೈಮ್ ವೋಟರ್ಸಿಗೆ ಏನು ಹೇಳ್ತೀರ? ಆಬ್ವಿಯಸ್ಲಿ ಅವರಿಗೆ ಏನು ಅನಿಸುತ್ತೋ ಆ ರೀತಿ. ಎಲ್ಲರೂ ವೋಟ್ ಮಾಡಿ ಅಂತ? ಹಾಂ, ಹೌದು, ಎಲ್ಲರೂ ವೋಟ್ ಮಾಡಬೇಕು. ಅವರು ಅದು ಹಕ್ಕು ಎಲ್ಲರದ್ದು ಕೂಡ. ಯಾಕಂದೇಳಿ ಒಂದು ವೋಟ್, ಒಂದು ಮತದಿಂದ ಹಲವಾರು ಬದಲಾವಣೆಗಳಾಗ್ಬೋದು, ಒಂದೊಂದು ಸೇರಿ ಹಲವಾರು ಆಗುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ವೋಟ್ ಮಾಡಬೇಕು. ಮಹತೋಬಾರ ಮಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಕೂಡ ನಡೀತಾ ಇದೆ, ಇಲ್ಲಿ ಎಲೆಕ್ಷನ್ ಬಿಸಿ ಯಾವ ರೀತಿ ಇದೆ ಅಂತೇಳಿ ಕೇಳ್ಕೊಂಡು ಬರೋಣ, ಬನ್ನಿ. ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್, ಕಾಂಗ್ರೆಸ್ ಬಿಜೆಪಿ ಅಂತೇಳಿ ನೋಟಾ ಅಭಿಯಾನ ಕೂಡ ಭರ್ಜರಿಯಾಗಿ ತಯಾರಿ ನಡೀತಾ ಇದೆ, ಭರ್ಜರಿಯಾಗಿ ಅಭಿಯಾನ ಮಾಡ್ತಾ ಇದ್ದಾರೆ, ನಿಮ್ಮ ಮತ ಯಾರಿಗೆ ಅಂತೇಳಿ? ನನ್ನ ಮತ ಸ್ಪಷ್ಟವಾಗಿ ಈ ಬಾರಿ ನೋಟಾ. ಓಕೆ. ಯಾಕಂತ ಹೇಳಿದರೆ ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳದಲ್ಲಿ ನಡೆದಿರುವಂಥ ಸೌಜನ್ಯ ಎನ್ನುವ ವಿದ್ಯಾರ್ಥಿನಿಯ ಅತ್ಯಾಚಾರ ಮತ್ತು ಭೀಕರ ಕೊಲೆ, ಈ ಪ್ರಕರಣದ ತನಿಖೆ ಸರಿಯಾಗಿದೆಯೋ ನಡೆಯಿದೆಯೋ ಗೊತ್ತಿಲ್ಲ ನನಗೆ. ಆದರೆ ಆ ಕುಟುಂಬಕ್ಕೆ ಸೌಜನ್ಯಲ್ಲಿ ನ್ಯಾಯ ಸಿಗಲಿಲ್ಲ, ಮತ್ತು ಸೌಜನ್ಯ ಕುಟುಂಬಸ್ಥರ ಬಗ್ಗೆ ಅಪಪ್ರಚಾರ ನಡೀತಾ ಇದೆ, ನಿಂದನೆಗಳು ನಡೀತಾ ಇದೆ ಸಾಮಾಜಿಕ ಜಾಲತಾಣಗಳಲ್ಲಿ. ಹಾಗೇ ಸೌಜನ್ಯ ನ್ಯಾಯಪರ ಹೋರಾಟಗಾರರಾದಂಥ ಮಹೇಶೆಟ್ಟಿ ತಿಮರೋಡಿ ಮತ್ತು ಅವರ ಬಳಗದವರ ವಿರುದ್ಧ ಕೂಡ ಬೇರೆ ಬೇರೆ ರೀತಿಯ ಕಾನೂನು ತೊಡಕುಗಳನ್ನು ಈ ಪ್ರಭುತ್ವ ಮಾಡ್ತಾ ಇದೆ. ಇದನ್ನೆಲ್ಲ ನೋಡಿ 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 ನಮಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಮೇಲೆ ಈ ರೀತಿಯ ಒಂದು ಅನ್ಯಾಯ ಮಾಡ್ಬೋದು ಅಂತ ಅನಿಸಿ ತುಂಬ ನೋವಾಗಿದೆ ನನಗೆ. ಹಾಗೆಯೇ ನಮ್ಮ ದೇಶ ಸಂವಿಧಾನವನ್ನು ಒಪ್ಪಿಕೊಂಡಿದೆ, ನಮ್ಮ ರಾಷ್ಟ್ರ ಪ್ರಜಾಪ್ರಭುತ್ವ ರಾಷ್ಟ್ರ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರೋ ರಾಷ್ಟ್ರದಲ್ಲಿ ಹೀಗೆಲ್ಲ ಆಗುವುದನ್ನು ನೋಡಿ ನಮಗೆ ಯಾವ ರಾಷ್ಟ್ರೀಯ ಪಕ್ಷಗಳೂ ಬೇಡ, ರಾಜಕಾರಣಿಗಳ ಸಹಸವೂ ಬೇಡ ಅಂತ ಅನಿಸಿದೆ. ಅದರಿಂದ ಒಂದು ನಮ್ಮ ಪ್ರತಿಭಟನೆಯ ಅಸ್ತ್ರವಾಗಿ ಈ ಬಾರಿ ಸ್ಪಷ್ಟವಾಗಿ ನೋಟಕ್ಕೆ ನನ್ನ ಮತ ಹಾಕ್ತಾ ಇದ್ದೇನೆ. ಸರ್, ಲೋಕಸಭೆ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ ಬಿಜೆಪಿ ಅಂತೇಳಿ ನೋಟಾ ಅಭಿಯಾನ ಕೂಡ ಮಾಡ್ತಾ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಿಮ್ಮ ಮತ ಯಾರಿಗೆ ಅಂತೇಳಿ? ನಮ್ಮ ಮತ ಯಾರಿಗೆ ಕೊಡುವುದಿಲ್ಲ, ಯಾಕೆಂದರೆ ನಾವು ಇಷ್ಟೋರಿಗೆ ನಾನು ಬಿಜೆಪಿಗೆ ಕೊಟ್ಟಿದ್ದೆ, ಯಾರು ನನಗೆ ಸ್ಪಂದನ ಕೊಡಲಿಲ್ಲ. ನಂದು ನೋಡಿ, ನನಗೆ 2 ಎಕರೆ ಜಾಗ ಉಂಟು, ಏನೂ ನನಗೆ ಸವಲತ್ತು ಸಿಕ್ಕಿಲ್ಲ. ಏನು ಸವಲತ್ತು ಬೇಕಾಗಿತ್ತು? ನನಗೆ ಒಂದು ಬೋರ್ ಬೇಕಿತ್ತು,
ಅದು ಇಲ್ಲ, ಕೃಷಿ ಆಗಬೇಕಿತ್ತು ಅದು ಇಲ್ಲ, ಮತ್ತು ನಮ್ಮ ಎಸ್ ಎಸ್ ಟಿಗೆ ಒಂದು ಗ್ರಾಮ ಪಂಚಾಯತಿಗೆ ಒಂದು ಇದು ಅಭಿವೃದ್ಧಿ ಬರ್ತಾ ಇದ್ದೆವು, ಅದು ನಮಗೆ ಕೊಡೋದಿಲ್ಲ. ಈಗ ಇಲ್ಲ ಬೆಳ್ತಂಗಡಿಯಲ್ಲಿ ಪುತ್ತೂರಲ್ಲಿ ಎಲ್ಲ ತಾಲೂಕಲ್ಲಿ ಗ್ಯಾಸ್ ಕೊಡ್ತಾರೆ ಮತ್ತು ನೀರಿನ ಟ್ಯಾಂಕಿ ಕೊಡ್ತಾರೆ. ನಮ್ಮ ಊರಲ್ಲಿ ಕಡೇಶ್ವಾಲೆ ಗ್ರಾಮದಲ್ಲಿ ಯಾರು ಕೊಡಲಿಲ್ಲ, ಯಾಕೆ ಅಂತ ನಮಗೆ ಏನು ಗೊತ್ತು? ನಮಗೆ ಅಷ್ಟರವರೆಗೆ ನಮಗೆ ಬರಲಿಕ್ಕಿಲ್ಲ. ಗ್ರಾಮ ಪಂಚಾಯತಿಗೆ ನಮ್ಮ ಕಡೇಶ್ವಾಲೆ ಅಲ್ಲಿರೋದು ನಮ್ಮ ಇವರು ರಾಜೇಶ್ ನಾಯ್ಕ. ಹಾಂ, ಮೆಂಬರ್ ಅವರು. ಅವರಿಗೆ ಗೊತ್ತುಂಟು, ಅವರು ಅವರ ಒಟ್ಟಿಗೆ ಇರುವವರು, ಅವರಿಗೆಲ್ಲ ಮಾಡಿ ಕೊಡ್ತಾರೆ. ನಮಗೆ ಅಷ್ಟೆಂಡ್ ಇರುವ ಸೈಟ್ ಅವರಿಗೆ ಯಾರಿಗೆ ಕೊಡೋದಿಲ್ಲ. ಮಾತ್ರ ಓಟು ನೀವು ಕೊಡಿ, ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ ಎಲ್ಲ ಮನೆಗೆ ಬಂದು ಅವರು ವಿಚಾರಣೆ ಮಾಡ್ತಾರೆ. ಮತ್ತೆ ಓಟು ವಿನ್ ಆದರೆ ಯಾರು ಕೊಡುವುದಿಲ್ಲ. ಹೌದು, ಅದು ಬರ್ತದೆ. ಹಾಗಾದರೆ ನಾವು ಕಾಂಗ್ರೆಸ್ಸಿಗೆ ಕೊಡಬೇಕಲ್ಲ, ನಾವು ಬಿ ಜೆ ಪಿಗೆ ಯಾಕೆ? ನಾವು ಬಿ ಜೆ ಪಿಯಲ್ಲಿ ಇದ್ದು ನಾವು ಹಿಂದೂ ತತ್ವ ಅಂತ ಎನಿಸಿ ನಾವು ಬಿ ಜೆ ಪಿಗೆ ನಾವು ಕೊಡ್ತೇವೆ, ಅದು ನಮ್ಮದು ತಪ್ಪಲ್ಲ. ಹಾಂ, ನಮ್ಮ ಹಿಂದೂ ತತ್ವವನ್ನು ಬಿಟ್ಟು ಅವರು ಯಾಕೆಂದರೆ ಕಾಂಗ್ರೆಸ್ಸಿಗೆ ಕೊಟ್ಟರೆ ನಾವು ಮುಸ್ಲಿಮ್ಸ್ ಅವರು ಇನ್ನೂ ಇದು ಅಭಿವೃದ್ಧಿ ಆಗ್ತಾರೆ, ಹಾಗೆ ಹೀಗೆ ನಮಗೆ ಇನ್ನೂ ಹಿಂದುಳವರಿಗೆ ದಾರಿ ನಡ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಮಾತ್ರ ಮತ್ತೆ ಏನು ಮಾಡಲಿಲ್ಲ. ನೀವು ಬೇಕಾದರೆ ನೀವು ವಿಚಾರಣೆಗೆ ಬನ್ನಿ, ನಾನು ಅಲ್ಲಿ ಬೇಕಾದರೆ ನಾನು ಮಾಹಿತಿ ಕೊಡ್ತೇನೆ. ಹಾಂ, ನಾನಲ್ಲ, ನನ್ನ ಫ್ರೆಂಡ್ನವರು ಹೇಳ್ತಾರೆ ನಾನು ಇವತ್ತು ಯಾವುದೋ ಓಟ್ಗೆ ಹೋಗುದಿಲ್ಲ ಅಂತ. ಸರ್, ನಿಮ್ಮ ಮತ ಯಾರಿಗೆ ಅಂತೇಳಿ? ನನ್ನ ಮತ ನೋಟಕ್ಕೆ. ಸೌಜನ್ಯಿಗೆ ಒಂದು ನ್ಯಾಯ ಸಿಗಲಿಲ್ಲ ಇಷ್ಟು ವರ್ಷ ಆದರೂ, ಅದರ ವಿಷಯ ಬಗ್ಗೆ ಯಾರು ಸಹ ಇದು ಎತ್ತದಿಲ್ಲ, ವಿಷಯ ಎತ್ತದಿಲ್ಲ, ಅದಕ್ಕೆ ಒಂದು ನ್ಯಾಯ ಕೂಡ ಸಿಗಲಿಲ್ಲ, ಏನು ಸಿಗಲಿಲ್ಲ. ಹಾಗೆ ಇನ್ನು ಕೂಡ ಬೇರೆ ಬಂದರು ನೋಟಲ್ಲಿ ಅಂತ ಬಂದರು. ಈಗ ಕಾಂಗ್ರೆಸ್ ಬರ್ತದೆ, ಬಿ ಜೆ ಪಿ ಬರ್ತದೆ, ಎಲ್ಲ ಪಕ್ಷಗಳು, ಯಾವುದರಿಂದ ಏನೂ ಆಗಲಿಲ್ಲ. ಭರವಸೆ ಉಂಟು, ಅವ್ರು ಕೊಡ್ತಾವೆ ಕೊಡ್ತಾರೆ, ಎಂತ ಆಗಲಿಲ್ಲ. ಅಂದರೆ ರಾಜಕೀಯ ವ್ಯಕ್ತಿಗಳು ಯಾರು ಕೂಡ ಸಪೋರ್ಟ್ ಮಾಡಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಏನು ಮಾಡಲಿಲ್ಲ, ಅದಕ್ಕೋಸ್ಕರ ನೋಟ ನೋಟ ನನ್ನ ಮತ ನೋಟ. ಲೋಕಸಭೆ ಚುನಾವಣೆ ಬರ್ತಾ ಇದೆ ಸರ್, ಕಾಂಗ್ರೆಸ್ ಬಿ ಜೆ ಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ಪೆಷಲ್ ಆಗಿ ನೋಟ ಅಭಿಯಾನ ಅನ್ನುವಂಥದ್ದು ಭರ್ಜರಿಯಾಗಿ ಸೌಂಡ್ ಮಾಡ್ತಾ ಇದೆ, ನಿಮ್ಮ ಮತ ಯಾರಿಗೆ ಅಂತೇಳಿ? ನಮ್ಮ ಮತ ಈ ಸಾರಿ ನೋಟಕ್ಕೆ. ಯಾಕೆಂತ ಹೇಳಿದರೆ, ಇಷ್ಟ ತರಕ ಎಲ್ಲ ಸರ್ಕಾರಗಳನ್ನ ನೋಡಿದ್ದೇವೆ ನಾವು, ಸದಾ ಬಿ ಜೆ ಪಿಯ ಸಕ್ರಿಯ ಕಾರ್ಯಕರ್ತ ನಾನು. ಆದರೆ ಈ ಸಾರಿ ಸೌಜನ್ಯನಿಗೆ ಇಷ್ಟ ತನಕ ಯಾವ ಸರ್ಕಾರವೂ ನ್ಯಾಯ ಕೊಡಲಿಲ್ಲ ಅಂತೇಳಿ ನಾವು ಈ ಸಾರಿ ನೋಟಕ್ಕೆ ಹಾಕಿ ನೋಟದ ಮೂಲಕ ಒಂದು ಕಾರ್ಯತಂತ್ರವನ್ನು ನೋಡುವಂತ ಇದ್ದೇವೆ. ಸೊ ಅದಕ್ಕೋಸ್ಕರ ನೋಟ ನೋಟ. ಪುತ್ತೂರಿನ ಸೇಂಟ್ ಫಿಲೋಮಿನಾ ಕಾಲೇಜ್ ಹತ್ರ ಬಂದಿದ್ದೀವಿ. ಇಲ್ಲಿನ ಜನಗಳು ಯಾವ ಏನ್ ಹೇಳ್ತಾರೆ ಎಲೆಕ್ಷನ್ ಬಗ್ಗೆ, ಮತ್ತೆ ಎಲೆಕ್ಷನ್ ಕಾವ್ ಯಾವ ರೀತಿ ಇದೆ ಅಂತೇಳಿ ಕೇಳ್ಕೊಂಡು ಬರೋಣ. ಓಟ್ ಇದೆಯಾ? ಫಸ್ಟ್ ಓಟಾ? ಅಲ್ಲ, ಸೆಕೆಂಡ್. ಸೆಕೆಂಡ್ ಓಟಾ? ಸೇಂಟ್ ಫಿಲೋಮಿನಾ ಕಾಲೇಜ್ ಅಲ್ಲಿ ಸ್ಟಡಿ ಮಾಡ್ತಾ ಇದೀಯಾ? ಏನ್ ಸ್ಟಡಿ ಮಾಡ್ತಾ ಇದೀಯಾ? ಬಿ ಎ. ಓಕೆ, ನಿಂಗೆ ಓಟ್ ಇದೆಯಾ? ಓಟ್ ಇದೆ. ಯಾರಿಗೆ ಮತ ಹಾಕ್ಬೇಕು ಅಂತೇಳಿ ಯೋಚನೆ ಮಾಡಿದ್ಯಾ ಅಂತೇಳಿದ್ರೆ, ಕಾಂಗ್ರೆಸ್ ಬಿ ಜೆ ಪಿ ಮತ್ತೆ ನೋಟ ಅಭಿಯಾನ ಅಂತೇಳಿ ಹಾಕ್ತಾ ಇದೆ ಇಲ್ಲಿ, ಯಾರಿಗೆ ಮತ ಹಾಕ್ಬೇಕು ಅಂತೇಳಿ? ಇನ್ನು ನೋಡ್ಬೇಕಷ್ಟೇ. ನೋಡ್ಬೇಕಷ್ಟೇ. ಕಾಂಗ್ರೆಸ್ ಬಿ ಜೆ ಪಿ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಟ ಅಭಿಯಾನ ಕೂಡ ಭರ್ಜರಿಯಾಗಿ ಸೌಂಡ್ ಮಾಡ್ತಾ ಇದೆ, ನಿಮ್ಮ ಮತ ಯಾರಿಗೆ ಅಂತೇಳಿ? ನನ್ನ ಮತ ಸೌಜನ್ಯನ ನ್ಯಾಯಗೋಸ್ಕರ ಈ ಸಲ ನನ್ನ ಮತ ನೋಟಕ್ಕೆ ಹಾಕ್ತೇನೆ ನಾನು. ರಾಜಕಾರಣಿಗಳು ಯಾರು ಕೂಡ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನುವಂಥ ವಿಚಾರದಲ್ಲಿ, ನಮ್ಮ ಕೂಗು ರಾಜಕಾರಣಿಗಳಿಗೆ ಕೇಳ್ತಾ ಇಲ್ಲ ಅನ್ನುವಂಥ ವಿಚಾರದಲ್ಲಿ ನೀವು ನೋಟಕ್ಕೆ? ನಾವು ನೋಟಕ್ಕೆ ಹಾಕ್ತೇವೆ ಈ ಸಲ. ಲೋಕಸಭೆ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ ಬಿ ಜೆ ಪಿ ಅಂತ ನೋಟ ಅಭಿಯಾನ ಅಂತೇಳಿ ಭರ್ಜರಿಯಾಗಿ ಸೌಂಡ್ ಮಾಡ್ತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ನಿಮ್ಮ ಮತ ಯಾರಿಗೆ ಅಂತ? ಕಾಂಗ್ರೆಸ್. ಕಾಂಗ್ರೆಸ್ ಒಳ್ಳೆ ರೀತಿಯ ಇದು ಮಾಡ್ತಾ ಉಂಟು, ಕೆಲಸ ಎಲ್ಲ ಒಳ್ಳೆ ರೀತಿಯಲ್ಲಿ ಆಗ್ತಾ ಉಂಟು. ನಮ್ಮ ಸಿದ್ದರಾಮಯ್ಯನ ಗೌರ್ಮೆಂಟ್ ಬಂದ ನಂತರ ಒಳ್ಳೆ ಇದು ಉಂಟು. ನಮ್ಮ ಮೋದಿಯವರು ಅದು ಕೊಡ್ತೇನೆ ಇದು ಕೊಡ್ತೇನೆ ಅಂತೇಳಿ ಹೇಳಿ ಯಾವುದನ್ನು ಕೊಟ್ಟಿಲ್ಲ, ಇಷ್ಟು ತನಕ ಸುಳ್ಳು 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 ಹೇಳಿಕೊಂಡು ಬಂದದ್ದು. ಆದ ಕಾರಣ ಕಾಂಗ್ರೆಸ್ ಒಳ್ಳೆ ಕೆಲಸ ಮಾಡಬಹುದು ಅಂತೇಳಿ ನಮ್ಮ ಒಂದು. ಈಗ ಭಾರತ ದೇಶ ನಿಂತಿರುವಂಥದ್ದು ಸಂಸ್ಕೃತಿಯ ಆಧಾರದ ಮೇಲೆ, ಸಂಪ್ರದಾಯದ ಆಧಾರದ ಮೇಲೆ. ರಾಮ ಮಂದಿರ ಆಯಿತು ಅಥವಾ ಸಂಸ್ಕೃತಿ ಸಂಪ್ರದಾಯಕ್ಕೆ ಜಾಸ್ತಿ ಒತ್ತು ಮೋದಿ ಕೊಡ್ತಾರೆ, ಹಾಗಾದರೆ ಯಾಕೆ ಅಭಿವೃದ್ಧಿ ಮಾಡಿಲ್ಲ ಅಥವಾ ಹಾಕೋದಿಲ್ಲ ಅನ್ನುವಂಥ ವಿಚಾರ? ಈಗ ಒಂದು ಕಾಣ್ತಾ ಇರೋದು ರಾಮ ಮಂದಿರ, ರಾಮ ಮಂದಿರ ಎಲ್ಲವೂ, ರಾಮ ಮಂದಿರ ಹಿಂದುತ್ವ ಅಂತೇಳಿ ಮಾತ್ರ ಎಲ್ಲ, ಎಲ್ಲರಿಗೂ ಒಂದು ದೇವರ ಇದೆ ಅಂತ ಎಲ್ಲ ಆಗಲೇಬೇಕು ಅಂತೇಳಿ ನಮ್ಮದು ಇಚ್ಛೆ.
ಕಾಂಗ್ರೆಸ್ನವ್ರಿಗೆ ಸಹ ಕಾಂಗ್ರೆಸ್ನವರಲ್ಲಿ ಸಹ ಹಿಂದುತ್ವರು ಇದ್ದಾರೆ, ಎಲ್ಲರೂ ಇದ್ದಾರೆ, ನಮಗೆ ರಾಮ ಮಂದಿರ ಆಗಲೇಬೇಕಂತೇಳಿ. ನಮ್ಮ ಬಿ ಜೆ ಪಿಯೇ ಅಂತೇಳಿ ಹೇಳೋದಿಲ್ಲ, ಹಿಂದುತ್ವ ಎಲ್ಲದಳೆ ಏನು ಕಾಂಗ್ರೆಸ್ನಲ್ಲಿ ಹಿಂದುತ್ವ ಇಲ್ವಾ, ಹಿಂದೂಗಳಿಲ್ವಾ, ಮುಸ್ಲಿಂ ಕ್ರಿಶ್ಚಿಯನ್ಸ್ ಸಿಕ್ಕಿ ಸಿಕ್ಕ ಇವರೆಲ್ಲ ಅಲ್ಲ ಅಲ್ಲ, ಅದರಲ್ಲೂ ಇದ್ದಾರಲ್ಲ ಹಿಂದೂಗಳು, ಕಾಂಗ್ರೆಸ್ಸಲ್ಲಿ ಹಿಂದೂಗಳು ಇದ್ದಾರೆ. ಈಗ ಪ್ರತಿ ತಿಂಗಳು 2000 ರೂಪಾಯಿ ಬರ್ತಾ ಉಂಟು ಕರೆಂಟು, ಈಗ 200 ಯೂನಿಟ್ ಕರೆಂಟ್ ಅಂದರೆ ಈಗ 100 ಯೂನಿಟ್ ಆದರೂ ಸಹ ಕರೆಂಟ್ ಬರ್ತಾ ಉಂಟು. ಉಚಿತ ಬಸ್ ಕೊಟ್ಟಿದ್ದಾರೆ, ಅಕ್ಕಿಯ ದುಡ್ಡು ಕೂಡ ಬರ್ತಾ ಉಂಟು, ಎಲ್ಲವೂ ಬರ್ತಾ ಉಂಟು. ಕಾಂಗ್ರೆಸ್ ಪದ್ಮರಾಜ್. ಸರ್, ಲೋಕಸಭಾ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ BJP ಅಂತೆಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ನೋಟಾ ಅಭಿಯಾನ ಅಂತೇಳಿ ಮಾಡ್ತಾ ಇದ್ದಾರೆ, ನಿಮ್ಮ ಮತ ಯಾರಿಗೆ ಅಂತೇಳಿ? ನಮ್ಮ ಮತ ಯಾರಿಗೆ ಅಂತ ನಾವು ಡಿಸೈಡ್ ಮಾಡಲಿಲ್ಲ ಅಂತ ಹೇಳಿದರೆ, ಈಗ ಯಾವುದಕ್ಕೂ ನಮಗೆ ಎಂತ ಮಾಡಲಿಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಉಂಟು. ಯಾವುದೊಂದು ಬಿಸ್ನೆಸ್ಸಿಗೆ ನಾವು ಇನ್ವೆಸ್ಟ್ ಮಾಡಿದರೂ ಅದನ್ನು ಪ್ರಾಫಿಟ್ ತೆಗಿಲಿಕ್ಕೆ ಆಗ್ತಾ ಇಲ್ಲ ನಮಗೆ ಈಗಿನ ಸಿಚುವೇಶನಲ್ಲಿ. ಯಾಕೆ ಅಂತ ಹೇಳಿದರೆ ತುಂಬ ಇದು ಎಂತ RTOದಲ್ಲಿ ಪ್ರಾಬ್ಲಮ್. RTOದಲ್ಲಿ ಒಂದು ನಾವೊಂದು ಗಾಡಿ ಒಬ್ಬರಿಗೆ ಮಾರಿದರೆ ಅದರ ದುಡ್ಡು ನಮಗೆ ಬರಬೇಕಾದ್ರೆ RTOದಲ್ಲಿ CC ಬರಬೇಕು, ಎಲ್ಲಿಂದ? ಮಂಗಳೂರಿಂದ ಪುತ್ತೂರಿಗೆ. ಈ ಮಂಗಳೂರಿಂದ ಪುತ್ತೂರಿಗೆ ಬರುವಾಗ ಅಲ್ಲಿ ರಾಜ್ಯಕ್ಕೆ ಉಂಟು ಎಂತ ಹೇಳಿದರೆ ಅಲ್ಲಿಂದ CC ಬರ್ತಾ ಇಲ್ಲ ನಮಗೆ. ಕೇಳಿದರೆ RTO ಅವರನ್ನು ಕೇಳುವವರು ಯಾರಿಲ್ಲ, ಆಫೀಸರನ್ನು ಕೇಳುವವರು ಯಾರಿಲ್ಲ, ಅಂಥ ಪರಿಸ್ಥಿತಿ ಉಂಟು. ಈಗ ನಾವೊಂದು ದುಡ್ಡು ನಾವೊಂದು OD ಅಕೌಂಟಲ್ಲಿ ಒಂದು ದುಡ್ಡು ತಗೊಂಡು ಒಂದು ಒಬ್ಬರಿಗೆ ಕಸ್ಟಮರಿಗೆ ಒಂದು ಅಮೌಂಟು ಕೊಟ್ಟರು ಸಹ, ಒಂದು ಗಾಡಿ ಕೊಟ್ಟು ಆ ಅಮೌಂಟು ನಾವು ರಿಸೀವ್ ಮಾಡಬೇಕಾದ್ರೆ 1.5-2 ತಿಂಗಳು ಬೇಕು. ಆ ಪೊಸಿಷನಲ್ಲಿ ಉಂಟು ಈಗ ಮಾರ್ಕೆಟ್. ಯಾವುದು ಸಹ ಈಗ ಒಂದು ರಿಜಿಸ್ಟರ್ ಆಫೀಸಿಗೆ ಹೋದರೂ ಸಹ ರಿಜಿಸ್ಟ್ರಲ್ಲಿ ಸಹ ಅಲ್ಲಿ ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಒಬ್ಬರು ಒಂದು ಜಾಗಿ ತೆಗಿಬೇಕಾದ್ರೆ ಅಲ್ಲಿ ಸಹ ನಮಗೆ ಜಾಗಿ ತೆಗೆಯುವ ಪರಿಸ್ಥಿತಿ ಇಲ್ಲ. ಒಬ್ಬರು ಕಾರಿಗೆ ಬರಬೇಕಾದ್ರೆ ಅವರಿಗೆ ಕಾರು ತೆಗೆಯುವ ಪರಿಸ್ಥಿತಿ ಇಲ್ಲ. ಎಂತೇಳಿದರೆ ಅಷ್ಟು ಕಷ್ಟ ಆಗ್ತಾ ಉಂಟು ಮನುಷ್ಯರಿಗೆ. ಬೇರೆ ಏನು ನಾವು ಹೇಳ್ತಾ ಇಲ್ಲದ್ರು, ಓಟು ಯಾರಿಗೆ ಹಾಕೋದಂತ ನಮಗೆ ನಮಗೆ 2 ಪಕ್ಷ ಸಹ ಬೇಕಾಗ್ತದೆ. ನಾವೊಂದು ಬಿಸ್ನೆಸ್ ಮ್ಯಾನ್ ಮಾಡುವವರು, ನಾವೊಂದು ಯಾವುದು ಕಾಂಗ್ರೆಸ್ ಅವರು ಬಂದರೆ ನಾವು ಕಾಂಗ್ರೆಸ್ ಅವರು ಅವರಿಗೆ ನಾವು ಸಪೋರ್ಟ್ ಮಾಡ್ತೇವೆ, BJP ಅವರು ಬಂದರೂ BJP ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೇವೆ. ನಾವು ಬಿಸ್ನೆಸ್ ಮಾಡುವವರಲ್ಲ, ನಮಗೆ ಹಾಗೆ. ಮತ್ತೆಂತ ಹೇಳಿದರೆ ಇಲ್ಲಿ ಪರಿಸ್ಥಿತಿ ಹಾಗೆ ಉಂಟು ಅಂದರೆ ಕಷ್ಟ ಉಂಟು, ಜೀವಿಸಲಿಕ್ಕೆ ಕಷ್ಟ ಉಂಟು ಅಂತ ನಾನು ಹೇಳ್ತೇನೆ. ನಮ್ಮ ಅಭಿಪ್ರಾಯ ವರ್ಷದಲ್ಲಿ ನಮಗೆ ಟೈಟ್ ಆಗ್ತಾ ಉಂಟು. ಈ ನಾವು ಇಲ್ಲಿ ಇನ್ವೆಸ್ಟ್ ಹಾಕಿದರೆ ಆ ಇನ್ವೆಸ್ಟ್ ನಮಗೆ ಆ ಇನ್ವೆಸ್ಟ್ ಮಾಡೋದೇ ಬೇಡ ಅಂತ ಆಗ್ತದೆ. ಓಕೆ, ಹಾಂ ಅಷ್ಟೇ. ಅದು ಯಾವ ಕಾರಣದಿಂದ ಆ ರೀತಿ ಆಗ್ತಾ ಇದೆ ಸರ್, ಬಿಸ್ನೆಸ್ಸಲ್ಲಿ ಸ್ವಲ್ಪ ಟೈಟ್ ಆಗೋಕೆ ಕಾರಣ ಏನು ಅಂತೇಳಿ? ಕಾರಣ ಇದೆ ಇವರೇ. ಒಂದು ಅಂತ ಹೇಳಿದರೆ ಮನುಷ್ಯರಿಗೆ ಸರಿಯಾದ ಕೆಲಸ ಇಲ್ಲ. ಆ ಕೆಲಸ ಸಿಕ್ಕಿದರೂ ಅವರಿಗೆ ಆ ಕೆಲಸ ಆ ದುಡ್ಡು ಸಾಕಾಗುವುದಿಲ್ಲ. ಈಗ ಒಬ್ಬರು ಲೋನ್ ತೆಗೆದು ಮನೆ ಕಟ್ತಾರೆ, ಆ ಮನೆ ಕಟ್ಟುವಾಗ ಅವರಿಗೆ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಡಬಲ್ ಮಾಡಿದ್ದಾರೆ. ಒಂದು ಪ್ರಯೋಜನ ಮಾಡುವಂಥದ್ದು ಯಾರಿಗೆ ಕೊಡಲಿಲ್ಲ, ಜನರಿಗೆ ಒಂದು ಪ್ರಯೋಜನ ಮಾಡೋದು ಯಾವುದೇ ರಾಜಕೀಯ ಅವರು ಮಾಡಲಿಲ್ಲ. ನಮ್ಮದು ಜನರಿಗೆ ಒಂದು ಬದುಕಲಿಕ್ಕೆ ಬಿಡಲಿಲ್ಲ ಯಾರು ಸಹ. ಕಾಡಲ್ಲಿ ಜೀವಿಗೆ ಬದುಕಲಿಕ್ಕೆ ಸಹ ಅನುಕೂಲ ಉಂಟು, ಇಲ್ಲಿ ಮನುಷ್ಯರಿಗೆ ಅನುಕೂಲ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಉಂಟು ಈಗ. ಅಂದ್ರೆ ಇವರು ಬರ್ತಾರೆ, ಓಟ್ ಕೇಳ್ತಾರೆ, ಹೋಗ್ತಾರೆ. ಬರ್ತಾರೆ, ಓಟ್ ಕೇಳ್ತಾರೆ, ಹೋಗ್ತಾರೆ. ಅವರು ಒಮ್ಮೆ ಓಟ್ ವಿನ್ ಆದರೆ ಮತ್ತೆ ಅವರನ್ನು ಕಾಣೋದಿಲ್ಲ, ಯಾರು ಸಹ ನೋಡೋದಿಲ್ಲ. ಒಂದು ನೀರಿಲ್ಲದ ಪರಿಸ್ಥಿತಿಯಲ್ಲಿ ನೀರು ಇಲ್ಲಿ ನೀರಿಲ್ಲ ಊರಲ್ಲಿ ಅಂತ ಹೇಳಿದರೆ ನೀರು ಬೋರು ಸರಿ ಇಲ್ಲ ಅಂತ ಹೇಳಿಬಿಡ್ತಾರೆ ಅಷ್ಟೇ. ಅದಕ್ಕೆ ಆ ನೀರಿನ ವ್ಯವಸ್ಥೆ ಮಾಡುವವರು ಸಹ ಇಲ್ಲ. ಓಕೆ, ಅಷ್ಟೇ, ಅಂಥ ಪರಿಸ್ಥಿತಿ ಆಗಿದೆ. ಹೌದಾ, ನೀರು ಸರಿ ಇಲ್ವೋ? ಹಾಂ, ನೀರು ಬರೋದಿಲ್ವೋ? ಆಯಿತು, ನಾವು ಹೇಳ್ತೇವೆ ಅಂತ ಅಷ್ಟೇ. ಬೇರೆ ಯಾರಿಗೆ ಎಂತ ಇಲ್ಲ. ಅವ್ರು ಮತ್ತೆ ಅವ್ರ ಬಾವಿ ಎಲ್ಲಿ ಇಲ್ಲಿ ಹೋದ್ರು ನೀರು ತಗೊಂಡು ಅವರೇ ಬಂದು ಮನೆಗೆ ಟ್ಯಾಂಕಿ ತುಂಬಿಸ್ಬೇಕಷ್ಟೇ. ಅಂಥ ಪರಿಸ್ಥಿತಿ ಆಗಿದೆ ಎಲ್ಲರದ್ದು. ಓಕೆ ಓಕೆ, ಎಲ್ಲ ಸಮಸ್ಯೆ ಎಲ್ಲ ಸಮಸ್ಯೆ ಉಂಟು, ಯಾವುದು ಸಾಲ್ವ್ ಆಗಲಿಲ್ಲ. ಓಟುಗೋಸ್ಕರ ಮಾತ್ರ ಬರ್ತಾರೆ ಅಷ್ಟೇ, ಬೇರೆಂತ ಇಲ್ಲ. ಓಟ್ ಬರಬೇಕಾದ್ರೆ ನೀವು ತಕ್ಕ ಪಾಠ ಕಲಿಸ್ಬೇಕಲ್ಲ ಹೋಗೋದು ಅವ್ರಿಗೆ. ಹೇಗೆ ಕಲಿಸೋದು ಅವರು ಜನರಿಗೆ? ಹೇಗೆ ಜನರಿಗೆ ಓಟು ಟೈಮಲ್ಲಿ ಎಂಥದ್ದೊಂದು ಹೇಳಿ ಮೋಸ ಮಾಡಿ ಓಟು ತಗೊಂಡು ಹೋಗ್ತಾರೆ, ಎಂತ ಮಾಡೋದು? ಅದು ಅವರು ಅಂತಲ್ಲ, ಯಾವ ರಾಜಕೀಯ, ನಾವು ಸಹ ಹೋಗಿ ನೀವು ಸಹ ಹೋಗಿ ಅಲ್ಲಿ ಸೀಟು ಕೂತ್ಕೊಂಡ್ರೆ ಅದು ಅಂತರ ಅದರ ವ್ಯವಸ್ಥೆ ಆಗಿ ಆ ರಾಜಕೀಯ ಸೀಟು ಸಿಕ್ಕುವಾಗ ಅದು ಅವರದ್ದು ಅಲ್ಲಿ ಅದರ ಒಂದು ಸ್ಟೈಲ್ ಆಗಿ ಇರ್ತದೆ. ಅದು ಯಾರು ಸಹ ಆಗಿ ನೀವು ಹೋದರೂ ನಾವು ಹೋದರೂ ಸಹ ಅದರ ಸ್ಟೈಲ್ ಆಗಿ ಆಗಿದೆ ಇಲ್ಲಿದು. ಯಾರನ್ನು ದೂರದ ಯಾರನ್ನು ಹೊಗಳೋದಲ್ಲ ಇಲ್ಲಿ, ಇಲ್ಲಿ ಪರಿಸ್ಥಿತಿ ಆಗಿ ಉಂಟು. ಅದನ್ನು ಸರಿ ಮಾಡಲಿಕ್ಕೆ ಏನು ಯಾರು ಬರ್ತಾರೋ ಯಾರು ಬರೋದಿಲ್ಲೋ ನಮಗೆ ಗೊತ್ತಿಲ್ಲ. ಟೋಟಲ್ಲಿ ಸರಿ ಆದರೆ ಒಳ್ಳೆಯದು ಅಂತ ಹೇಳೋದು. ಬರೀ ಇವರು ಆಶ್ವಾಸನೆ ಕೊಟ್ಟು ಹೋಗ್ತಾರೆ, ಮತ್ತೆ ಏನನ್ನೂ ಮಾಡೋದಿಲ್ಲ. ಸೊ ಜನರಿಗೆ ಏನು ಹೇಳ್ತೀರಾ ಅಂತೇಳಿ ಓಟ್ ಹಾಕುವವರಿಗೆ? ಓಟ್ ಹಾಕುವವರು ಕರೆಕ್ಟ್ ಆಲೋಚನೆ ಮಾಡಿ ಹಾಕಬೇಕು. ನಮ್ಮ ಕಷ್ಟ ಹೇಗೆ ಉಂಟು, 100ರಲ್ಲಿ 20%ಗೆ ಅನುಕೂಲ ಆಗಿ 80%ಗೆ ಅನುಕೂಲ ಆಗದವರಿಗೆ ಅವರು ಆಲೋಚನೆ ಮಾಡಬೇಕು. ನಮಗೆ ಎಂತ ಆಗಲಿಲ್ಲ, ನಾವೇನು ಮುಂದಕ್ಕೆ ಚೇಂಜ್ ಮಾಡ್ತಾ ಇರಬೇಕು. ಇವತ್ತು 5 ವರ್ಷ ಒಂದು ಬಂದರೆ ಮತ್ತೊಂದು 5 ವರ್ಷ ಚೇಂಜ್ ಮಾಡಬೇಕು. ಆಗ ಎಂತ ಆಗ್ತದೆ, ಡೆವಲಪ್ ಆಗ್ತದೆ. ಹಾಂ, ಅವರು ಮಾಡಿದ್ರೆ ನಾವು ಇಂಪ್ರೂವ್ಮೆಂಟ್ ಮಾಡ್ತಾರೆ.
ಅದು ಮೈನ್ ಇರೋದು. ಅದು ನಾವು ಜನರನ್ನು ಅರ್ಥ ಜನರೇ ಅರ್ಥ ಮಾಡಬೇಕು ಅವರವರ ಪರಿಸ್ಥಿತಿ. ಬೇರೊಬ್ಬರು ಹೇಳಿಕೊಡುವಲ್ಲ, ಸ್ವಂತ ಅವರಿಗೆ ಅವರಿಗೆ ಊಟ ಮಾಡಲಿಕ್ಕೆ ಸದಾ ಕರೆಕ್ಟ್ ಬಾಯಿಗೆ ಹೋಗ್ತಾರೆ ನೋಡಿ, ಅವರಿಗೆ ತಲೆ ಉಂಟು. ಹಾಗೆಯೇ ಓಟ್ ಹಾಕುವಾಗ ಯಾರಿಗೆ ಓಟ್ ಹಾಕಬೇಕು ಅಂತ ಅವರು ಆಲೋಚನೆ ಮಾಡಬೇಕು. ಪರಿಸ್ಥಿತಿ ಹೇಗೆ ಉಂಟು, ನಾನು ಅನುಕೂಲದಲ್ಲಿದ್ದೇನೆ, ನಾನು ಎ ಸಿ ರೂಮಲ್ಲಿ ಮಲಗ್ತೇನೆ ಅಂತ ಹೇಳಿ ನನಗೇನು ತೊಂದರೆ ಇಲ್ಲ ಅಂತ ಹೇಳಿ ನಾನು ಹಾಗೆ ಹಾಕೋದಲ್ಲ. ಬೇರೆಯವರ ಇದನ್ನು ಸಹ ನಾವು ನೋಡಬೇಕು ಅಂತ ನಾನು ಹೇಳಿದು. ಅವರ ಕಷ್ಟ ನೋಡಬೇಕು, ಜನರ ಕಷ್ಟ ನಾವು ನೋಡಬೇಕು. ಈಗ ಸಾಧಾರಣ ಜನ ಭಯಂಕರ ಕಷ್ಟದಲ್ಲೇ ಬದುಕ್ತಾರೆ. ಒಂದು 5,000-10,000 ರೂಪಾಯಿಗೆ ಒಂದು ಟರ್ನ್ ಓವರ್ ಮಾಡುವ ಪರಿಸ್ಥಿತಿ ಸಹ ಇಲ್ಲದ ಪರಿಸ್ಥಿತಿಯಲ್ಲಿ ಉಂಟು ಈಗ ನನ್ನ ಒಂದು ಇದರಲ್ಲಿ. ನಮಗೆ ಗೊತ್ತಾಗ್ತದೆ, ನಾವೊಂದು ಬಿಸ್ನೆಸ್ ಮಾಡುವಾಗ ನಮ್ಮಲ್ಲಿ ಬಂದು ಕೇಳ್ತಾರೆ, ನಮ್ದು ಇದೇ ಕಾರ್ ಇದು ಬಿಸ್ನೆಸ್ ಸೆಕೆಂಡ್ಸ್ ಕಾರ್ ಇದು, ಅದು ಸಹ ಟಫ್. ಎಷ್ಟು ಗಾಡಿ ನಾವು ತಗೊಂಡು ಬಂದಿಟ್ಟರು ಸಹ ನಮಗೆ ಜಾಸ್ತಿ ಟರ್ನ್ ಓವರ್ ಮಾಡಿದರೆ ಕೇಳ್ತಾರೆ, ಅದು ಟರ್ನ್ ಓವರ್ ಆಗೋದಿಲ್ಲ ಅಂತ ಐ ಟಿ ಅವರು ಇದು ಮಾಡ್ತಾರೆ. ನಾವು ಮತ್ತೆ ವೈಟಲ್ಲಿ ವ್ಯಾಪಾರ ಮಾಡೋದು, ವೈಟಲ್ಲಿ ನಾವು ವೈಟ್ ವ್ಯಾಪಾರ ಮಾಡೋದು, ಪ್ರತಿಯೊಂದು ವೈಟಲ್ಲೇ ಮಾಡೋದು. ವೈಟಲ್ಲಿ ಮಾಡಿದರೆ ನಾವು ಟ್ಯಾಕ್ಸಿ ಕಟ್ಟಿ ಇದು ಕಟ್ಟಿ ಇನ್ಕಮ್ ಟ್ಯಾಕ್ಸಿ ಕಟ್ಟಿ ರಿಟರ್ನ್ ಫೈಲ್ ನಮ್ಮಲ್ಲಿ ಅದರಲ್ಲೇ ಹೋಗ್ತದೆ ದುಡ್ಡು, ಏನು ಪ್ರಾಫಿಟ್ ಏನು ತೆಗಿಲಿಕ್ಕೆ ಆಗೋದಿಲ್ಲ. ಜನರಿಗೆ ಸಮಾನ ಮಾಡಬೇಕು, ಪ್ರತಿಯೊಬ್ಬನಿಗೂ 2% ಟ್ಯಾಕ್ಸಿ ಕಟ್ಟಬೇಕು. ಪ್ರತಿಯೊಂದು ಪ್ರತಿಯೊಬ್ಬ ಸಂಬಳ ಸ್ಯಾಲ್ರಿ ತೊಗೊಂಡು ಹೋಗೋನಿಗೆ 2% ಪ್ರತಿ ಮಾಡಿ ಅದನ್ನು ಕಡಿಮೆ ಮಾಡಿ, ಯಾವುದು ಈ ಟ್ಯಾಕ್ಸಿಯನ್ನು ಸ್ವಲ್ಪ ಕಡಿಮೆ ಮಾಡಿ, ವ್ಯಾಟನ್ನು ಸ್ವಲ್ಪ ಕಡಿಮೆ ಮಾಡಿ, ಎಲ್ಲರಿಗೆ ಅನುಕೂಲ ಹಾಗೆ ಮಾಡಬೇಕು ಅಂತ ನಾವು ಹೇಳೋದು ಅಷ್ಟೇ, ಬೇರೆ ಅಂತ ಹೇಳೋದಲ್ಲ. ಆಗ ಎಲ್ಲರೂ ಬದುಕ್ತಾರೆ. ಒಬ್ಬ ಬಿಸ್ನೆಸ್ ಮಾಡಿದರೆ ಅವ 50 ಮಂದಿಗೆ ಸಂಬಳ ಕೊಡ್ತಾನೆ, ಆ 50 ಮಂದಿ ಫ್ಯಾಮಿಲಿಯನ್ನು ಸಾಕ್ತಾನೆ, ಆಗ ಅನುಕೂಲ ಆಗ್ತದೆ. ಇದು ಬಿಸ್ನೆಸ್ ಮ್ಯಾನ್ನವನಿಗೆ ಬಿಸ್ನೆಸ್ ಆಗೋದಕ್ಕೆ ಕಷ್ಟ ಆಗೋದಿಲ್ಲ. ಎಲ್ಲ ಫ್ಯಾಕ್ಟ್ರಿ ಮುಚ್ಚುತ್ತಾರೆ, ಎಷ್ಟು ಫ್ಯಾಕ್ಟ್ರಿ ಮುಚ್ಚಿದೆ, ಕಷ್ಟ ಉಂಟು, ಆಗೋದಿಲ್ಲ. ಬಿಸ್ನೆಸ್ ಯಾರು ಒಪ್ಪುವುದೇ ಇಲ್ಲ, ಈ ನಮ್ಮ ಇಲ್ಲಿ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಇನ್ನುವಷ್ಟೆಲ್ಲ ಹೊರಗಿನ ಕಂಟ್ರಿಗೆ ಹಾಕ್ತಾ ಇದ್ದಾರೆ. ಈಗ ಸಾಧಾರಣ ನಾವು ನೋಡಿದ ಲೆಕ್ಕದಲ್ಲಿ ಇಲ್ಲಿ ಹಾಕಿದ ದುಡ್ಡು ಸಹ ಬರೋದಿಲ್ಲ. ಅಂದರೆ ಟೋಟಲಲ್ಲಿ ಅದೇ ರಾಜಕೀಯ, ನೀವು ಹೇಳಿದಾಗೆ ಪಕ್ಷದಲ್ಲಿ ರಾಜಕೀಯದಲ್ಲಿ ಸ್ವಲ್ಪ ಆಚೆ ಈಚೆ ಉಂಟು.